Chào bạn. Electro and this chemistry. So electro and action, what is what is that? That is obviously going to be electricity. And chemistry and action, what is that is going to be some chemical reactions. Okay. So this is what electrochemistry is. So illen martivi navu using electricity we make some of the reactions to form, or using electricity we make some chemical reactions to happen. Okay, similarly adhe ondu chemical reaction nu use maadkondu electricity nu kuda produce maadtivi. So idu major agi ee electrochemistry ana ondu terminology what it means exactly. ಸೊ ಏನು ಎಲೆಕ್ಟ್ರಿಸಿಟಿ ಇದೆ ಅದರಿಂದ ನಾವು ಒಂದು ಕೆಲವೊಂದು ಕೆಮಿಕಲ್ ರಿಯಾಕ್ಷನ್ಸ್ ಗಳನ್ನ ಮಾಡುವಂಥದ್ದು ದಟ್ ವಿಲ್ ಬಿ ಸ್ಟಡಿ ವಿಲ್ ಬಿ ಗೋಯಿಂಗ್ ಥ್ರೂ ಆಸ್ ವೆಲ್. ಅದೇ ರೀತಿ ಒಂದು ಕೆಮಿಕಲ್ ರಿಯಾಕ್ಷನ್ಸ್ ಏನಿದೆ ಆ ಕೆಮಿಕಲ್ ರಿಯಾಕ್ಷನ್ಸ್ ನ ಇಟ್ಕೊಂಡು ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡುವಂಥದ್ದು ಕೂಡ. ಸೊ ಅದನ್ನ ಯೂಸ್ ಮಾಡ್ಕೊಂಡು ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡುವಂಥದ್ದು ಕೂಡ ವಿ ಆರ್ ಗೋಯಿಂಗ್ ಟು ಡೂ. ಓಕೆ, ಸೊ ದಿಸ್ ಈಸ್ ವಾಟ್ ಮೇಜರ್ಲಿ ವಿ ಆರ್ ಗೋಯಿಂಗ್ ಟು ಸ್ಟಡಿ ಇನ್ ದಿಸ್ ಚಾಪ್ಟರ್. ಸೊ ಅದಕ್ಕೆ ನಾವು ಎಲೆಕ್ಟ್ರೋಕೆಮಿಸ್ಟ್ರಿ ಡಿಫೈನ್ ಮಾಡಬೇಕಾದ್ರೆ ಯು ಕ್ಯಾನ್ ಡಿಫೈನ್ ಇಟ್ ಆಸ್ okay, so when we are defining electrochemistry, so electrochemistry can be defined as it is a branch of chemistry. Avadalva, so it is going to be a branch of chemistry. So that is concerned with, or that can be dealing with, concerned with the interconversion, concerned with the interconversion of chemical, interconversion of chemical and electrical energy, interconversion of chemical and electrical energy. So that is what electrochemistry defines, ಅಥವಾ ಡೆಫಿನೇಷನ್ ಆಫ್ ಎಲೆಕ್ಟ್ರೋಕೆಮಿಸ್ಟ್ರಿ ವಾಟ್ ಎಕ್ಸಾಕ್ಟ್. ಸೊ ಇಲ್ಲೇ ಗೊತ್ತಾಗುತ್ತೆ ನಮ್ಗೆ, ಇದನ್ನ ನಾನು ಈಗ ಎಕ್ಸ್ಪ್ಲೇನ್ ಮಾಡಿದ್ದೆ. ಬ್ರಾಂಚ್ ಆಫ್ ಕೆಮಿಸ್ಟ್ರಿ ಕನ್ಸರ್ನ್ ಇದೆ ಇಂಟರ್ ಕನ್ವರ್ಷನ್. ನೋಡಿ, ಹೀಗೂ ಕನ್ವರ್ಟ್ ಮಾಡ್ತೀವಿ, ಹೀಗೂ ಕನ್ವರ್ಟ್ ಮಾಡ್ತೀವಿ. ದಿಸ್ ವೇ ಇಸ್ ಪಾಸಿಬಲ್ ಅಂಡ್ ದಿಸ್ ವೇ ಇಸ್ ಆಲ್ಸೋ ಪಾಸಿಬಲ್ ಇಂಟರ್ ಕನ್ವರ್ಷನ್. ಸೊ ಕೆಮಿಕಲ್ ಎಲೆಕ್ಟ್ರಿಕಲ್ ಎನರ್ಜಿ ಕನ್ವರ್ಟ್ ಮಾಡ್ಬೋದು, ಅದೇ ರೀತಿ ಎಲೆಕ್ಟ್ರಿಕಲ್ ನ ಕೆಮಿಕಲ್ ಎನರ್ಜಿಗೆ ಕನ್ವರ್ಟ್ ನಾವು ಮಾಡ್ಬೋದು. ಸೊ ಅದನ್ನ ನಾವು ಏನಂತ ಕರಿತೀವಿ, ಎಲೆಕ್ಟ್ರೋ ಕೆಮಿಸ್ಟ್ರಿ. ಓಕೆ, ಸೊ ಹಿಯರ್ ಮೇಜರ್ಲಿ ವೈ ವಿ ನೀಡ್ ಟು ಸ್ಟಡಿ ಎಲೆಕ್ಟ್ರೋಕೆಮಿಸ್ಟ್ರಿ, ಏನಕ್ಕೆ ಎಲೆಕ್ಟ್ರೋಕೆಮಿಸ್ಟ್ರಿ ಅನ್ನೋ ಒಂದು ಚಾಪ್ಟರ್ ನಾವು ಕಲಿಬೇಕು ಅಂದಾಗ, ಸೊ ಕಮಿಂಗ್ ಟು ದ ಯೂಸರ್ಸ್ ಇಫ್ ಐ ಕಮ್. ಸೊ ಮೇಜರ್ ಆಗಿ ನಮ್ಗೆ ಎಲೆಕ್ಟ್ರೋಕೆಮಿಸ್ಟ್ರಿ ನಾವು ಯೂಸ್ ಮಾಡೋದು ಯಾವ ಕೇಸಸ್ ಅಲ್ಲಿ, ಬ್ಯಾಟ್ರಿ. ಸೊ ಇದಾದದ್ದು ಎಷ್ಟು ಇಂಪಾರ್ಟೆಂಟ್ ಅಂತ ಯು ಪೀಪಲ್ ಆಲ್ ನೋ ಇಟ್ ವೆರಿ ವೆಲ್. ಅದು ಇನ್ ದೀಸ್ ಪ್ಯಾಂಡಮಿಕ್ ಯು ಪೀಪಲ್ ನೋ ಇಟ್ ವೆರಿ ವೆಲ್. ಸೊ ಬ್ಯಾಟ್ರಿ ಇಶ್ಯೂಸ್, ನೆಟ್ವರ್ಕ್ ಇಶ್ಯೂಸ್ ಅಂತ ಏನ್ ಹೇಳ್ತಾರೆ, ಅದರಲ್ಲಿ ಬ್ಯಾಟ್ರಿ ಇಶ್ಯೂಸ್ ಅಂತ ತುಂಬಾ ಮೇಜರ್ ಆಗಿ ಏನ್ ಹೇಳ್ತಿದ್ವಿ. ಸೊ ಈ ಬ್ಯಾಟ್ರಿ ಇದು ತುಂಬಾ ಇಂಪಾರ್ಟೆಂಟ್. ಸೊ ನಮ್ಮೆಲ್ಲ ಒಂದು ಎಲೆಕ್ಟ್ರಾನಿಕ್ ಡಿವೈಸಸ್ ಏನ್ ಯೂಸ್ ಮಾಡ್ತೀವಿ, ನಾವು ಅದನ್ನ ರನ್ ಮಾಡ್ಬೇಕಂದ್ರೆ ವಿ ನೀಡ್ ದಿಸ್ ಬ್ಯಾಟ್ರಿ. ಅಂಡ್ ವಿ ಆಲ್ ನೋ ದಟ್ ದಿಸ್ ಬ್ಯಾಟ್ರೀಸ್ ಆರ್ ಮೇಡ್ ಅಪ್ ಆಫ್ ಕೆಮಿಕಲ್ಸ್, ರೈಟ್? ಹೌದಲ್ವಾ, ಬ್ಯಾಟ್ರೀಸ್ ಆರ್ ಮೇಡ್ ಅಪ್ ಆಫ್ ಕೆಮಿಕಲ್ಸ್. ಸೊ ವೆನ್ ಫಾರ್ ಎಕ್ಸಾಂಪಲ್ ಒಂದು ಫೋನ್ ತಗೊಂಡ್ರೆ, ಒಂದು ಮೊಬೈಲ್ ಫೋನ್ ಏನಾದ್ರೂ ತಗೊಂಡ್ರೆ ನೀವು, ಸೊ ಈ ಮೊಬೈಲ್ ಫೋನ್ ಅಲ್ಲಿ ಫಸ್ಟ್ ಚಾರ್ಜ್ ಇದೆ ಅನ್ಕೊಳ್ಳಿ. ಸೊ ಆ ಚಾರ್ಜ್ ನೀವು ಯೂಸ್ ಮಾಡ್ತಾ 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 ಏನಾಗುತ್ತೆ, ಡ್ರೈನ್ ಆಗುತ್ತೆ. ಸೊ ಇಟ್ ಮೀನ್ಸ್ ಕೆಮಿಕಲ್ ಎನರ್ಜಿ ಏನಿತ್ತು ಇನ್ ದ ಫಾರ್ಮ್ ಆಫ್ ಬ್ಯಾಟ್ರಿ, ಅದನ್ನ ನೀವು ಎಲೆಕ್ಟ್ರಿಕಲ್ ಎನರ್ಜಿ ಆಗಿ ಕನ್ವರ್ಟ್ ಮಾಡಿ ಯು ಯೂಸ್ ದಟ್ ಫಾರ್ ಯುವರ್ ನೀಡ್ಸ್. ಸೊ ಯೂಸ್ ಮಾಡ್ತೀವಿ, ಪುನಃ ಏನ್ ಮಾಡ್ತೀವಿ, ವಿ ಆರ್ ಗೋಯಿಂಗ್ ಟು ಪ್ಲಗ್ ದಟ್ ಇನ್ ಟು ದ ಚಾರ್ಜರ್. ಸೊ ಅವಾಗ ಎಲೆಕ್ಟ್ರಿಕ್ ಎನರ್ಜಿ ಏನ್ ಸಪ್ಲೈ ಆಗುತ್ತೆ ಪ್ಲಗ್ ಇಂದ, ಅದು ಮತ್ತೆ ಏನ್ ಮಾಡುತ್ತೆ, ಬ್ಯಾಟ್ರಿನ ರೀಚಾರ್ಜ್ ಮಾಡುತ್ತೆ. ಪುನಃ ಬ್ಯಾಟ್ರಿ ರೀಚಾರ್ಜ್ ಮಾಡಿದಾಗ ಅಗೇನ್ ಕೆಮಿಕಲ್ ಎನರ್ಜಿ ಸ್ಟಾರ್ಟ್ ಗೆಟಿಂಗ್ ಕನ್ವರ್ಟೆಡ್ ಎಲೆಕ್ಟ್ರಿಕಲ್. ಸೊ ಇಲ್ಲಿ ಇಂಟರ್ ಕನ್ವರ್ಷನ್,
ಕೆಮಿಕಲ್ ಎನರ್ಜಿ ಇಂದ ಎಲೆಕ್ಟ್ರಿಕಲ್ ಎನರ್ಜಿ, ಮತ್ತೆ ಎಲೆಕ್ಟ್ರಿಕಲ್ ಎನರ್ಜಿ ಇಂದ ಕೆಮಿಕಲ್ ಎನರ್ಜಿ. ಸೊ ದಿಸ್ ಇಂಟರ್ ಕನ್ವರ್ಷನ್ ಇಟ್ ಸೆಲ್ಫ್ ಐ ಟೋಲ್ಡ್ ಆಸ್ ಅ ಎಲೆಕ್ಟ್ರೋ ಕೆಮಿಸ್ಟ್ರಿ. ಓಕೆ, ಸೊ ಅದೇ ರೀತಿ ನಾವು ಬ್ಯಾಟ್ರೀಸ್ ಅಲ್ಲಿ ಯೂಸ್ ಮಾಡ್ತೀವಿ. ಬ್ಯಾಟ್ರೀಸ್ ಅಲ್ಲಿ ನಮ್ಗೆ ಇನ್ನೊಂದು ಪೇಸ್ ಮೇಕರ್ ಅಂತ ಬರುತ್ತೆ. ಸೊ ಈ ಪೇಸ್ ಮೇಕರ್ ಏನಕ್ಕೆ ಅಂದ್ರೆ, ಒಂದು ಹಾರ್ಟ್ ಟ್ರಬಲ್, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರುವಂತ ಪೇಷಂಟ್ಸ್ ಯೂಸ್ ಮಾಡ್ತಾರೆ. ಸೊ ಅಲ್ಲಿ ವೆನ್ ಹಾರ್ಟ್ ಈಸ್ ನಾಟ್ ಏಬಲ್ ಟು ಪಂಪ್ ಎನಫ್ ಬ್ಲಡ್, ಅಥವಾ ಅದು ಇಟ್ ಈಸ್ ನಾಟ್ ಏಬಲ್ ಟು ಪಂಪ್ ಪ್ರಾಪರ್ಲಿ, ಅವಾಗ ಇದೊಂದು ಪೇಸ್ ಮೇಕರ್ ನ ದೇ ಯೂಸ್ ಇನ್ ದ ಹ್ಯೂಮನ್ ಬಾಡಿ. ಸೊ ಆ ಪೇಸ್ ಮೇಕರ್ ರನ್ ಆಗಕ್ಕೂ ನಮ್ಗೆ ಈ ಬ್ಯಾಟ್ರಿ ಬೇಕು. ಸೊ ಯು ನೋ ಹೌ ಟು ವಾಟ್ ಎಕ್ಸ್ಟೆಂಟ್ ದ ಬ್ಯಾಟ್ರಿ ಆಸ್ ಪ್ಲೇಯಿಂಗ್ ಅ ಮೇಜರ್ ರೋಲ್ ಅಂತ. ಸೊ ಅದೇ ರೀತಿ ಫ್ಯೂಚರ್ ಎಲೆಕ್ಟ್ರಿಕಲ್ ಕಾರ್ಸ್ ಇದೆ ನಮಗೆ, ಎಲೆಕ್ಟ್ರಿಕ್ ಕಾರ್ಸ್. ಸೊ ಎಲೆಕ್ಟ್ರಿಕ್ ಕಾರ್ಸ್ ಬೇಕಂದ್ರೆ ಮೋರ್ ಎಫಿಷಿಯಂಟ್ ಬ್ಯಾಟ್ರೀಸ್ ಬೇಕು. ಸೊ ಅಗೇನ್ ದಟ್ ಅಂಡ್ ಎಲೆಕ್ಟ್ರೋ ಪ್ಲೇಟಿಂಗ್, ಎಲೆಕ್ಟ್ರೋ ಪ್ಲೇಟಿಂಗ್. ನೀವು ಎಲೆಕ್ಟ್ರೋ ಪ್ಲೇಟಿಂಗ್ ನೋಡಿದ್ದೀರ ಅಲ್ವಾ, ಉಮಾ ಗೋಲ್ಡ್ ಅಂತ ಕೇಳಿರ್ತೀರ ನೀವು. ಉಮಾ ಗೋಲ್ಡ್ ಎಲ್ಲ ಹೆಂಗ್ ಮಾಡ್ತಾರೆ, ಒಂದು ಮೆಟಲ್ ಏನಿರ್ತದೆ ಅದ್ರ ಮೇಲೆ ಬೇರೆ ಒಂದು ಮೆಟಲ್ ನ ಕೋಟ್ ಮಾಡ್ತಾರೆ, ಅಥವಾ ಕೋಟಿಂಗ್ ಆಫ್ ಮೆಟಲ್. ಸೊ ಅದರಿಂದ ಏನಾಗುತ್ತೆ, ಡ್ಯೂರಬಿಲಿಟಿ ಜಾಸ್ತಿ ಆಗುತ್ತೆ, ಲಾಸ್ಟ್ ಫಾರ್ ಲಾಂಗ್ ಟೈಮ್ ಅಲ್ವಾ. ಸೊ ಯೂಸಿಂಗ್ ದಟ್ ಎಲೆಕ್ಟ್ರೋ ಪ್ಲೇಟಿಂಗ್ ಟೆಕ್ನಿಕ್. ಸೊ ಅದನ್ನು ಕೂಡ ಯೂಸ್ ಮಾಡ್ಕೊಂಡು ಮಾಡ್ತಾರೆ, ಎಲೆಕ್ಟ್ರೋಲಿಸಿಸ್ ಆಫ್ ವಾಟರ್ ಮಾಡೋದಾಗ್ಲಿ. ಸೊ ಈ ತರ ತುಂಬಾ ಒಂದು ಎಕ್ಸಾಂಪಲ್ಸ್ ಆರ್ ದೇರ್. ಐ ಮೀನ್ ಲೈಕ್ ಇವನ್ ಕರೋಷನ್ ಕಂಟ್ರೋಲಿಂಗ್, ಕರೋಷನ್ ಕಂಟ್ರೋಲ್ ಮಾಡೋದಕ್ಕೂ ಕೂಡ ವಿ ಯೂಸ್ ಎಲೆಕ್ಟ್ರೋ ಕೆಮಿಸ್ಟ್ರಿ. ಸೊ ಇನ್ ದಟ್ ವೇ ವಿ ಹ್ಯಾವ್ ಮಚ್ ಮೋರ್ ಅಪ್ಲಿಕೇಶನ್ಸ್ ಆಫ್ ದಿಸ್ ಎಲೆಕ್ಟ್ರೋ ಕೆಮಿಸ್ಟ್ರಿ, ವೇರ್ ದಿಸ್ ಚಾಪ್ಟರ್ ಪ್ಲೇಸ್ ಅ ಮೇಜರ್ ರೋಲ್. ಓಕೆ, ಸೊ ಅಲ್ಲೆಲ್ಲ ನಮ್ಗೆ ಇದು ತುಂಬಾ ರಿಕ್ವೈರ್ಮೆಂಟ್ ಅಂಡ್ ತುಂಬಾ ಇಂಪಾರ್ಟೆಂಟ್. Is that clear? So now we'll learn about electrochemistry, study of production of electricity from energy released during spontaneous chemical reactions. Again, it is very important. Spontaneous, I already got it. Spontaneous, non-spontaneous. So, production of electricity is going to be spontaneous here on the entire by chemical reactions. ಸೊ ಕೆಮಿಕಲ್ ರಿಯಾಕ್ಷನ್ ಆಗೋದು ಸ್ಪಾಂಟೇನಿಯಸ್, ಆ ಸ್ಪಾಂಟೇನಿಯಸ್ ಇಂದ ನಿಮ್ಗೆ ಎಲೆಕ್ಟ್ರಿಕಲ್ ಎನರ್ಜಿ ಏನಿದೆ ಅದು ಪ್ರೊಡ್ಯೂಸ್ ಆಗ್ತದೆ. ಸೊ ದೆನ್ ಇಟ್ ಈಸ್ ನಾಟ್ ಗೋಯಿಂಗ್ ಟು ಬಿ ನಾನ್ ಸ್ಪಾಂಟೇನಿಯಸ್. ಅಂಡ್ ದ ಎಲೆಕ್ಟ್ರಿಕಲ್ ಎನರ್ಜಿ ಟು ಬ್ರಿಂಗ್ ಅಬೌಟ್ ಎ ನಾನ್ ಸ್ಪಾಂಟೇನಿಯಸ್ ಕೆಮಿಕಲ್ ಟ್ರಾನ್ಸ್ಫಾರ್ಮೇಶನ್. ಸೊ ಎಲೆಕ್ಟ್ರಿಕಲ್ ಎನರ್ಜಿನ ಯೂಸ್ ಮಾಡಿಕೊಂಡು ಕೆಮಿಕಲ್ ರಿಯಾಕ್ಷನ್ಸ್ ಮಾಡಬೇಕಾದ್ರೆ ಅದು ನಾನ್ ಸ್ಪಾಂಟೇನಿಯಸ್. ಯು ಗೆಟಿಂಗ್ ದ ಡಿಫ್ರೆನ್ಸ್ ದೇರ್? ಸೊ ಇಲ್ಲಿ ಏನು ಒಂದು ಎಲೆಕ್ಟ್ರೋ ಕೆಮಿಸ್ಟ್ರಿ ಇದೆ ನಮ್ಗೆ. ಸೊ ಇದರಲ್ಲಿ ಪ್ರೊಡಕ್ಷನ್ ಆಫ್ ಎಲೆಕ್ಟ್ರಿಸಿಟಿ ಫ್ರಮ್ ದ ಪ್ರೊಡಕ್ಷನ್ ಆಫ್ ಎಲೆಕ್ಟ್ರಿಸಿಟಿ ಫ್ರಮ್ ಎನರ್ಜಿ ರಿಲೀಸ್ ಡ್ಯೂರಿಂಗ್ ಸ್ಪಾಂಟೇನಿಯಸ್ ಕೆಮಿಕಲ್ ರಿಯಾಕ್ಷನ್. ನೋಡಿ, ಅಂದ್ರೆ ಪ್ರೊಡಕ್ಷನ್ ಆಫ್ ಎಲೆಕ್ಟ್ರಿಸಿಟಿ ಏನಿದೆ ಯೂಸಿಂಗ್ ಕೆಮಿಕಲ್ಸ್, ದಟ್ ಈಸ್ ಗೋಯಿಂಗ್ ಟು ಬಿ ಸ್ಪಾಂಟೇನಿಯಸ್. ಅರ್ಥಾಗ್ತಿದ್ಯಾ? ಸೊ ಕೆಮಿಕಲ್ ನಮ್ಗೆ ಯೂಸ್ ಮಾಡಿಕೊಂಡು ಇಲ್ಲಿ ನಾವು ಏನು ಒಂದು ಎಲೆಕ್ಟ್ರಿಕಲ್ ಎನರ್ಜಿನ ಪ್ರೊಡ್ಯೂಸ್ ಮಾಡ್ತೀವಿ, ಅದು ಸ್ಪಾಂಟೇನಿಯಸ್ ನಮ್ಗೆ. ಅದೇ ಒಂದು ಎಲೆಕ್ಟ್ರಿಕಲ್ ಎನರ್ಜಿನ ಯೂಸ್ ಮಾಡಿಕೊಂಡು ಹಿಯರ್ ಅದೇ ಒಂದು ಎಲೆಕ್ಟ್ರಿಕ್ ಎನರ್ಜಿ ಯೂಸ್ ಮಾಡಿಕೊಂಡು ಕೆಮಿಕಲ್ ಟ್ರಾನ್ಸ್ಫಾರ್ಮೇಶನ್ ಅಥವಾ ಕೆಮಿಕಲ್ ರಿಯಾಕ್ಷನ್ಸ್ ನ ಫಾರ್ಮೇಶನ್ ಮಾಡ್ಕೊಂಡಿವಲ್ಲ, ಈ ಒಂದು ಕೆಮಿಕಲ್ ರಿಯಾಕ್ಷನ್ ಮಾಡೋದು ನಾನ್ ಸ್ಪಾಂಟೇನಿಯಸ್. ಒಂದು ಎಕ್ಸಾಂಪಲ್ ತಗೊಂಡಾಗ ಇನ್ನೂ ಡೆಪ್ತ್ ನೀಟಾಗಿ ಅರ್ಥ ಆಗುತ್ತೆ. ಅಂದ್ರೆ ನಾನು ಇಲ್ಲಿ ಹೇಳ್ತಾ ಇರೋದಷ್ಟೇ, ಕೆಮಿಕಲ್ ಎನರ್ಜಿಯಿಂದ ಎಲೆಕ್ಟ್ರಿಕಲ್ ಎನರ್ಜಿ ಈಸ್ ಸ್ಪಾಂಟೇನಿಯಸ್. ಓಕೆ, ಅದೇ ರಿವರ್ಸ್ ನಾನ್ ಸ್ಪಾಂಟೇನಿಯಸ್. ಗೊತ್ತಾಗಿದ್ಯಾ? ಕ್ಲಿಯರ್? ಸೊ ನೆಕ್ಸ್ಟ್ ಸೊ ಅಂದ್ರೆ ನಿಮ್ಗೆ ಆಕ್ಸಿಡೇಷನ್ ಅಂಡ್ ರಿಡಕ್ಷನ್ ಅಂತ ಏನಂತ ಗೊತ್ತಿದೆ. ಸೊ ಇನ್ ಟರ್ಮ್ಸ್ ಆಫ್ ಎಲೆಕ್ಟ್ರಾನ್ ಟ್ರಾನ್ಸ್ಫರ್ ಅಲ್ಲಿ ಆಕ್ಸಿಡೇಷನ್ ಅಂಡ್ ರಿಡಕ್ಷನ್ ಇಸ್ ತುಂಬಾ ಇಂಪಾರ್ಟೆಂಟ್. ಸೊ ಈ ಎಲೆಕ್ಟ್ರೋ ಕೆಮಿಸ್ಟ್ರಿ ಚಾಪ್ಟರ್ ಅಲ್ಲಿ ಆಕ್ಸಿಡೇಷನ್ ಅಂಡ್ ರಿಡಕ್ಷನ್ ಪ್ಲೇಸ್ ಅ ಮೇಜರ್ ರೋಲ್.
So we'll be studying about that. So before going to this, we'll discuss some of the terminologies. Okay. So adralli namge major aagi electrolytes anta ide. Electrolytes. So yen electrolytes andre? What are electrolytes? They conduct electricity. Yes. So they conduct electricity. So since they are conducting electricity, so these electrolytes are solutions. Electrolytic solutions. Even the electrolytic solution only, they are rich with ions. Because conduction maadbekandre namge ions beku. Okay, which contains ions. So even the ions are responsible for conducting electricity. So they are responsible for conducting electricity. Alva. So electrolytes are nothing but there is a solution which is rich in or which contains ions. And these ions are responsible for conducting the electricity. Other rite electrode anta namge gottide. So yen id electrode andre? What do you mean by electrodes? ಏನಪ್ಪಾ ವಾಟ್ ಈಸ್ ದಟ್ ಎಲೆಕ್ಟ್ರೋಡ್ ಎಲೆಕ್ಟ್ರೋಡ್ಸ್ ಆರ್ ನಥಿಂಗ್ ಬಟ್ ಸರ್ಫೇಸ್ ಅಟ್ ವಿಚ್ ಇದು ಸರ್ಫೇಸ್ ಅಟ್ ವಿಚ್ ಆಕ್ಸಿಡೇಷನ್ ಆರ್ ರಿಡಕ್ಷನ್ ಟೇಕ್ಸ್ ಪ್ಲೇಸ್ oxidation athava reduction takes place. Okay, so electrodes are the surface at which oxidation athava reduction possible agutte andre ill electrode en madutte ee oxidation athava reduction reaction agadakke on surface na provide madutte aa reaction aa on jaga kodutte. So that is nothing but electrode. Again ee electrode alli namge two type irutte, one active electrodes, ಇನ್ನೊಂದು ಇನರ್ಟ್ ಎಲೆಕ್ಟ್ರೋಡ್ಸ್. ಆಕ್ಟಿವ್ ಅಂಡ್ ಇನರ್ಟ್. ಇನರ್ಟ್ ಅಂದ್ರೆ ನಿಮ್ಗೆ ಗೊತ್ತಿದೆ ಯಾವುದೇ ರೀತಿಯಾದ ರಿಯಾಕ್ಷನ್ ಅಲ್ಲಿ ಇನ್ವಾಲ್ವ್ ಆಗಲ್ಲ ಅಂತ. ಸೊ ಆಕ್ಟಿವ್ ಅಂದಾಗ ನಮ್ಗೆ ಗೊತ್ತಿದೆ ಆಕ್ಟಿವ್ ಆಗುವಂತ ಎಲೆಕ್ಟ್ರೋಡ್ಸ್ ಏನ್ ಮಾಡುತ್ತೆ, ಲೈಕ್ ಜಿಂಕ್, ಕಾಪರ್. ಸೊ ಇದೆಲ್ಲ ಮಾಡುತ್ತೆ, ಜಿಂಕ್ ಅದೇ ಎಲೆಕ್ಟ್ರಾನ್ ಲಾಸ್ ಮಾಡ್ಕೊಳುತ್ತೆ, ಎಲೆಕ್ಟ್ರಾನ್ಸ್ ಲಾಸ್ ಮಾಡ್ಕೊಂಡು ಅದು ಝೆಡ್ ಟು ಪ್ಲಸ್ ಅಯಾನ್ ಆಗಿ ಸೊಲ್ಯೂಷನ್ ಹೋಗುತ್ತೆ. ಸೊ ಆ ಥರ ಈವನ್ ಆಫ್ಟರ್ ಪ್ರೊವೈಡಿಂಗ್ ಲೈಕ್ ಜಿಂಕ್ ಸರ್ಫೇಸ್ ಕೂಡ ಪ್ರೊವೈಡ್ ಮಾಡಿಕೊಂಡು ಆಕ್ಸಿಡೇಷನ್ ಕೂಡ ಅಥವಾ ರಿಡಕ್ಷನ್ ಪ್ರೋಸೆಸ್ ಆಗುವಂಥದ್ದು. ಆದರೆ ಇನರ್ಟ್ ಕೇಸ್ ಅಲ್ಲಿ ಏನಾಗುತ್ತೆ, ಜಸ್ಟ್ ಪ್ರೊವೈಡ್ ದ ಸರ್ಫೇಸ್. ಇನರ್ಟ್ ಎಲೆಕ್ಟ್ರೋಡ್ಸ್ ದೇ ಜಸ್ಟ್ ಗೋಯಿಂಗ್ ಟು ಪ್ರೊವೈಡ್ ದ ಸರ್ಫೇಸ್, ಅವೇನು ಮಾಡಲ್ಲ, ದೇ ಜಸ್ಟ್ ಗೋಯಿಂಗ್ ಟು ಪ್ರೊವೈಡ್ ದ ಸರ್ಫೇಸ್. ಸೊ ಈ ಎಲೆಕ್ಟ್ರೋಡ್ಸ್ ಏನಿದಾವೆ ಅವು ವಿಚ್ ಆರ್ ಇನರ್ಟ್, ಸೊ ದೇ ಆರ್ ಜಸ್ಟ್ ಗೋಯಿಂಗ್ ಟು ಪ್ರೊವೈಡ್ ದ ಸರ್ಫೇಸ್. ಸರ್ಫೇಸ್ ಪ್ರೊವೈಡ್ ಮಾಡುತ್ತೆ, ಯಾವುದೇ ಸರ್ಫೇಸ್ ಪ್ರೊವೈಡ್ ಮಾಡುತ್ತೆ, ದೇ ವಾಂಟ್ ಟು ಪ್ರೊವೈಡ್ ಸರ್ಫೇಸ್ ಫಾರ್ ಈ ಪ್ರೋಸೆಸ್ ಆಗೋದಕ್ಕೆ. ಬಟ್ ಇದರಲ್ಲಿ ಈ ಲೈಕ್ ಫಾರ್ ಎಕ್ಸಾಂಪಲ್ ಪ್ಲಾಟಿನಮ್ ಅಥವಾ ಗ್ರಾಫೈಟ್ ಅಂತ ತಗೊಂಡ್ರೆ ಇದರದ್ದು ಇನರ್ಟ್ ಎಲೆಕ್ಟ್ರೋಡ್. ಈ ಪ್ಲಾಟಿನಮ್ ಅಥವಾ ಗ್ರಾಫೈಟ್ ಎಲೆಕ್ಟ್ರೋಡ್ ಯಾವುದೇ ಕಾರಣಕ್ಕೂ ಎಲೆಕ್ಟ್ರಾನ್ ಲಾಸ್ ಅಥವಾ ಗೇನ್ ಏನು ಮಾಡ್ಕೊಳಕ್ಕೆ, ದೇ ಗೋಯಿಂಗ್ ಟು ಬಿ ಇನರ್ಟ್. ಓಕೆ, ಸೊ ದೇ ಆರ್ ಗೋಯಿಂಗ್ ಟು ಬಿ ಇನರ್ಟ್. ಸೊ ಅವು ಆ ಥರ ಎಲೆಕ್ಟ್ರೋಡ್ಸ್ ಏನಿದಾವೆ, ಸಚ್ ಕೈಂಡ್ ಆಫ್ ಎಲೆಕ್ಟ್ರೋಡ್ಸ್ ಆರ್ ಸೆಡ್ ಟು ಬಿ ಇನರ್ಟ್ ಎಲೆಕ್ಟ್ರೋಡ್ಸ್. ವಾಯ್ಸ್ ಕೇಳಿಸ್ತಿಲ್ವಾ, ಜೋರಾಗಿ ಮಾತಾಡ್ಬೇಕು. ಹೆಂಗಿದೆ ಕೇಳಿಸ್ತಿದೆ? ಕೇಳಿಸ್ತಿದೆ ಸರ್. ಸ್ವಲ್ಪ ಇವತ್ತೇನಾದ್ರು ಇಶ್ಯೂ ಇರಬೇಕು. ಓಕೆ, ಸೊ ಈಗ ನಮ್ಗೆ ಎಲೆಕ್ಟ್ರೋಡ್ ಅಲ್ಲಿ ನಮ್ಗೆ ಮೇಜರ್ ಆಗಿ ಎರಡು ಡಿಫ್ರೆನ್ಸ್ ಗೊತ್ತಿರಬೇಕು, ಒಂದು ಆಕ್ಟಿವ್ ಎಲೆಕ್ಟ್ರೋಡ್ಸ್, ಇನ್ನೊಂದು ಇನರ್ಟ್ ಎಲೆಕ್ಟ್ರೋಡ್ಸ್. ಇನರ್ಟ್ ಎಲೆಕ್ಟ್ರೋಡ್ಸ್ ಆರ್ ಜಸ್ಟ್ ಗೋಯಿಂಗ್ ಟು ಪ್ರೊವೈಡ್ ದ ಸರ್ಫೇಸ್, ಬಟ್ ದೇ ಆರ್ ನಾಟ್ ಗೋಯಿಂಗ್ ಟು ಲೂಸ್ ಆರ್ ಗೇನ್ ಎನಿಥಿಂಗ್. ಓಕೆ, ಸೊ ಅವನ್ನ ನಾವು ಇನರ್ಟ್ ಎಲೆಕ್ಟ್ರೋಡ್ಸ್ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ನಮ್ಗೆ ಮೇಜರ್ ಆಗಿ ಇರುವಂತದ್ದು ಎಲೆಕ್ಟ್ರೋಕೆಮಿಕಲ್ ಸೆಲ್ಸ್ ಅಂತ ಇದೆ. ಎಲೆಕ್ಟ್ರೋ
chemical sense. Very important. So electrochemical cells are as I told already in the beginning. So it is device used to convert chemical energy into electrical energy. ಅದು ಎಲೆಕ್ಟ್ರಿಕಲ್ ಎನರ್ಜಿ ಇಂಟು ಕೆಮಿಕಲ್ ಎನರ್ಜಿ. ಸೊ ಆ ತರ ಏನಿರುತ್ತೆ ಅದನ್ನ ಎಲೆಕ್ಟ್ರೋಕೆಮಿಕಲ್ ಸೆಲ್ಸ್ ಅಂತ ಕರಿತೀವಿ. ಸೊ ಇದರಲ್ಲಿ ನಮ್ಗೆ ಟೂ ಟೈಪ್ಸ್ ಬರುತ್ತೆ, ಒಂದು ಗ್ಯಾಲ್ವನಿಕ್ ಸೆಲ್, ಇನ್ನೊಂದು ಎಲೆಕ್ಟ್ರೋಲಿಟಿಕ್ ಸೆಲ್. ಸೊ ಫಸ್ಟ್ ಒನ್ ಗ್ಯಾಲ್ವನಿಕ್ ಸೆಲ್ ಅಂಡ್ ಸೆಕೆಂಡ್ ಒನ್ ಇಸ್ ಎಲೆಕ್ಟ್ರೋ ಲಿಥಿಕ್ ಸೆಲ್. ಗ್ಯಾಲ್ವನಿಕ್ ಸೆಲ್ ಅಥವಾ ಎಲೆಕ್ಟ್ರೋಲಿಟಿಕ್ ಸೆಲ್. ಓಕೆ, ಸೊ ಏನು ಗ್ಯಾಲ್ವನಿಕ್ ಸೆಲ್ ಅಂದ್ರೆ, ಸೊ ಗ್ಯಾಲ್ವನಿಕ್ ಸೆಲ್ ಇಸ್ ನಥಿಂಗ್ ಬಟ್ ಇದರಲ್ಲಿ ಪ್ರೋಸೆಸ್ ಇಷ್ಟೇ, ಏನು ಸ್ಪಾಂಟೇನಿಯಸ್ ರಿಯಾಕ್ಷನ್ ಆಗುತ್ತೆ ಗ್ಯಾಲ್ವನಿಕ್ ಸೆಲ್ ಅಲ್ಲಿ. ನೆನ್ಪಿಟ್ಕೋಬೇಕು, ಗ್ಯಾಲ್ವನಿಕ್ ಸೆಲ್ ಅಲ್ಲಿ ಸ್ಪಾಂಟೇನಿಯಸ್ ರಿಯಾಕ್ಷನ್ ಆಗುತ್ತೆ. ಅಂಡ್ ಇಲ್ಲಿ ಆಗುವಂಥದ್ದು ಕೆಮಿಕಲ್ ಎನರ್ಜಿ ಏನಿದೆ, ಓಕೆ, ಕೆಮಿಕಲ್ ಎನರ್ಜಿ ಏನಿದೆ ದಟ್ ಗೆಟ್ಸ್ ಕನ್ವರ್ಟೆಡ್ ಇನ್ ಟು ಎಲೆಕ್ಟ್ರಿಕಲ್ ಎನರ್ಜಿ. ಓಕೆ, ಸೊ ದಟ್ ಇಸ್ ದ ಮೇಜರ್ ಥಿಂಗ್ ಆಟ್ ಗೋಯಿಂಗ್ ಟು ಹ್ಯಾಪನ್ ಇನ್ ದ ಕೇಸ್ ಆಫ್ ಯಾವುದು ಗ್ಯಾಲ್ವನಿಕ್ ಸೆಲ್. ಎಸ್, ಸೊ ಗ್ಯಾಲ್ವನಿಕ್ ಸೆಲ್ ಅಲ್ಲಿ ಅದು ಮೇಜರ್ ಆಗಿ ಆಗುವಂಥದ್ದು. ಸೊ ದಟ್ ವಿ ಹ್ಯಾವ್ ಟು ಕೀಪ್ ಇನ್ ಮೈಂಡ್. ಸೊ ಅದು ಸ್ಪಾಂಟೇನಿಯಸ್, ನಾನು ಬಿಗಿನಿಂಗ್ ಅಲ್ಲಿ ಹೇಳಿದೆ ಏನೊಂದು ಕೆಮಿಕಲ್ ಎನರ್ಜಿ ಇದೆ ಅದು ಎಲೆಕ್ಟ್ರಿಕಲ್ ಎನರ್ಜಿಗೆ ಕನ್ವರ್ಟ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ಇದಕ್ಕೆ ಎಕ್ಸಾಂಪಲ್ ಏನಿದೆ ಫಾರ್ ಎಲೆಕ್ಟ್ರೋಕೆಮಿಕಲ್ ಸೆಲ್ಗೆ, ಸೊ ಎಲೆಕ್ಟ್ರೋಕೆಮಿಕಲ್ ಸೆಲ್ಗೆ ಎಕ್ಸಾಂಪಲ್ ಇಸ್ ಗೋಯಿಂಗ್ ಟು ಬಿ ಡೇನಿಯಲ್ ಸೆಲ್. ಸೊ ಡೇನಿಯಲ್ ಸೆಲ್ ಬಗ್ಗೆ ಓದಿದ್ದೀವಿ ನಾವು ಆಲ್ರೆಡಿ. ಓಕೆ, ದಟ್ಸ್ ವಾಟ್ ವಿ ಹ್ಯಾವ್ ಟು ಸ್ಟಡಿ ದಿಸ್ ಟೈಮ್ ಆಲ್ಸೋ. ಸೊ ಈ ಎಲೆಕ್ಟ್ರೋಲಿಟಿಕ್ ಸೆಲ್ ಅಗೇನ್ ನಾನ್ ಸ್ಪಾಂಟೇನಿಯಸ್. ಸೊ ನಾನ್ ಸ್ಪಾಂಟೇನಿಯಸ್ ಅಂದ್ರೆ ಇದರದ್ದು ರಿವರ್ಸ್. ಸೊ ಎಲೆಕ್ಟ್ರಿಕಲ್ ಎನರ್ಜಿ ಟು ವಿಚ್ ಕನ್ವರ್ಟ್ಸ್ ಎಲೆಕ್ಟ್ರಿಕಲ್ ಎನರ್ಜಿ ಇಂಟು ಕೆಮಿಕಲ್ ಎನರ್ಜಿ. ಸೊ ಸೆಲ್ ವಿಚ್ ಕನ್ವರ್ಟ್ಸ್ ಕೆಮಿಕಲ್ ಎನರ್ಜಿ ಟು ಎಲೆಕ್ಟ್ರಿಕಲ್ ಎನರ್ಜಿ ಇಸ್ ಕಾಲ್ಡ್ ಗ್ಯಾಲ್ವನಿಕ್ ಸೆಲ್. ಸೆಲ್ಸ್ ವಿಚ್ ಕನ್ವರ್ಟ್ ಎಲೆಕ್ಟ್ರಿಕಲ್ ಎನರ್ಜಿ ಇಂಟು ಕೆಮಿಕಲ್ ಎನರ್ಜಿ ಇಸ್ ಕಾಲ್ಡ್ ಎಲೆಕ್ಟ್ರೋಲಿಟಿಕ್ ಸೆಲ್. ಸೊ ಇದಕ್ಕೆ ನಾವು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಕಾಪರ್ ಎಲೆಕ್ಟ್ರೋಲಿಟಿಕ್ ಸೆಲ್, ಕಾಪರ್ ಎಲೆಕ್ಟ್ರೋಲಿಟಿಕ್ ಸೆಲ್. ಓಕೆ, ಸೊ ಇದು ಮೇಜರ್ ಆಗಿ ನಮ್ಗೆ ಗೊತ್ತಾಗಬೇಕಾಗಿರುವಂಥದ್ದು ಎಲೆಕ್ಟ್ರೋಕೆಮಿಕಲ್ ಸೆಲ್. ಗ್ಯಾಲ್ವನಿಕ್ ಸೆಲ್ ಅಥವಾ ಇವನ್ ವಿ ಕಾಲ್ ಇಟ್ ಅಸ್ ವೋಲ್ಟಾಯಿಕ್, ವೋಲ್ಟಾಯಿಕ್ ಸೆಲ್ ಅಂತಾನು ಕರಿತೀವಿ. ಗ್ಯಾಲ್ವನಿಕ್ ಸೆಲ್ ವೋಲ್ಟಾಯಿಕ್ ಸೆಲ್. ಸೊ ನೆಕ್ಸ್ಟ್ ನಮ್ಗೆ ಫಸ್ಟ್ ವಿಲ್ ಟೇಕ್ ಅಬೌಟ್ ಎಲೆಕ್ಟ್ರೋಕೆಮಿಕಲ್ ಸೆಲ್ಸ್ ಅಲ್ಲಿ ಫಸ್ಟ್ ನಾವು ಡೇನಿಯಲ್ ಸೆಲ್ ಅಥವಾ ಗ್ಯಾಲ್ವನಿಕ್ ಸೆಲ್ ಆರ್ ವೋಲ್ಟಾಯಿಕ್ ಸೆಲ್ ಏನಿದೆ, ಸೊ ಅದನ್ನ ಫಸ್ಟ್ ಯು ಗೋಯಿಂಗ್ ಟು ಟೇಕ್. ಸೊ ಯು ಕ್ಯಾನ್ ಸಿ ದ ಅರೇಂಜ್ಮೆಂಟ್ ಆಫ್ ಡೇನಿಯಲ್ ಸೆಲ್ ಇಲ್ಲಿ. ಓಕೆ, ಸೊ ದಿಸ್ ಇಸ್ ದ ಅರೇಂಜ್ಮೆಂಟ್ ಆಫ್ ಎಲೆಕ್ಟ್ರೋಕೆಮಿಕಲ್ ಸೆಲ್, ದಟ್ ಇಸ್ ದ ಡೇನಿಯಲ್. ಜಸ್ಟ್ ಎಕ್ಸ್ಪ್ಲೈನ್ ದಟ್ ರೈಟಿಂಗ್ ಡಯಾಗ್ರಾಮ್. ಸೊ ರಫ್ ಆಗಿ ಡಯಾಗ್ರಾಮ್ ಬರೀತೀನಿ. ಸೊ ಎರಡು ಬೀಕರ್ ತಗೊಂಡು, ಸೊ ಇನ್ ಒನ್ ಕ್ರಿಕೆಟ್
ಓಕೆ. ಸೊ ಇಲ್ಲಿ ನಾವು ತಗೊಳ್ಳುವಂತ ಸೊಲ್ಯೂಷನ್ ಏನು, ಎಲೆಕ್ಟ್ರೋಲೈಟಿಕ್ ಸೊಲ್ಯೂಷನ್. ಓಕೆ, ಸೊ ಯಾವ್ದು ಇಲ್ಲಿ ತಗೊಂಡಿದೀವಿ, ಒಂದ್ರಲ್ಲಿ ನಾವೇನ್ ಮಾಡಿದೀವಿ ಜೆಡ್ ಎನ್ ಎಸ್ ಸೂಪರ್ ತಗೋತೀವಿ, ಇನ್ನೊಂದ್ರಲ್ಲಿ ಏನ್ ಮಾಡ್ತೀವಿ ಕಾಪರ್ ಸಲ್ಫೈಡ್ ಸೊಲ್ಯೂಷನ್. ಎರಡ್ರದ್ದು ಕಾನ್ಸಂಟ್ರೇಷನ್ ಎಷ್ಟಿರುತ್ತೆ, 1 molar. ದ ಕಾನ್ಸಂಟ್ರೇಷನ್ ಆಫ್ 1 molar ಆಫ್ ಜೆಡ್ ಎನ್ ಎಸ್ ಸಪೋಸ್ ಅಂಡ್ 1 molar ಆಫ್ ಕಾಪರ್ ಸಲ್ಫೈಡ್. ಜಿಂಕ್ ಸಲ್ಫೇಟ್ ಒಳಗಡೆ ಯಾವ ರಾಡ್ ಡಿಪ್ ಮಾಡಿದಿರಾ, ಜಿಂಕ್ ರಾಡ್ ಡಿಪ್ ಮಾಡಿರ್ತೀರಾ. ಕಾಪರ್ ಸಲ್ಫೇಟ್ ಒಳಗಡೆ ಕಾಪರ್ ರಾಡ್ ಡಿಪ್ ಮಾಡಿರ್ತೀರಿ. ಸೊ ಎರಡು ಎಂಡ್ ವಿಲ್ ಬಿ ಕನೆಕ್ಟೆಡ್ ಟು ಬ್ಯಾಟ್ರಿ. ಓಕೆ, ಬೋತ್ ವಿಲ್ ಬಿ ಕನೆಕ್ಟೆಡ್ ಟು ಬ್ಯಾಟ್ರಿ. ಓಕೆ, ಸೊ ದಿಸ್ ದ ಅರೇಂಜ್ಮೆಂಟ್ ವಾಟ್ ವಿ ಆರ್ ಗೋಯಿಂಗ್ ಟು ಡು. Okay, so likewise you can see in this, so you know what, so the copper sulfate solution containing salt of copper, that is copper sulfate, and solution containing salt of zinc, that is zinc salt. So we are to connect madidre matte adana yadno external circuit ge cut maadi connect maartive. So ee connect maadidaga here the connection is not completed actually. ಸೊ ಕನೆಕ್ಷನ್ ಕಂಪ್ಲೀಟ್ ಆಗಿರೋದಿಲ್ಲ. ಸೊ ಅವಾಗ ಅದಕ್ಕೆ ಇಲ್ಲಿ ಏನ್ ಮಾಡ್ತೀವಿ ನಾವು, ಸೊ ಈ ಕನೆಕ್ಷನ್ ನ ಕಂಪ್ಲೀಟ್ ಆಗೋದಕ್ಕೆ ವಿ ಯೂಸ್ ಸಾಲ್ಟ್ ಬ್ರಿಡ್ಜ್. ಐ ವಿಲ್ ಟೆಲ್ ಅಬೌಟ್ ದಿ ಸಾಲ್ಟ್ ಬ್ರಿಡ್ಜ್ ಲೇಟರ್. ಸೊ ಸಾಲ್ಟ್ ಬ್ರಿಡ್ಜ್ ಅಂತ ಒಂದು ಇದರಲ್ಲಿ ಫೇಸ್ ಮಾಡ್ತೀವಿ. ಓಕೆ, ಸೊ ಸಾಲ್ಟ್ ಬ್ರಿಡ್ಜ್ ಇದು ಯು ಶೇಪ್ ಟ್ಯೂಬ್, ಎರಡು ಕಡೆನೂ ಓಪನಿಂಗ್ ಇರುತ್ತೆ. ಯು ಶೇಪ್ ಟ್ಯೂಬ್ ಎರಡು ಕಡೆನೂ, ಈ ಯು ಶೇಪ್ ಒಳಗಡೆ ನಾವು ಆ ಟ್ಯೂಬ್ ಒಳಗಡೆ ವಿ ಪುಟ್ ಸಮ್ ಸಾಲ್ಟ್ ಸಾಲ್ಟ್ ಹಾಕ್ತೀವಿ. ಆ ಸಾಲ್ಟ್ ಏನ್ ಮಾಡ್ತೀವಿ ಅಂದ್ರೆ ಅಗರ್ ಅಗರ್ ಅನ್ನುವಂತ ಒಂದು ಸಬ್ಸ್ಟೆನ್ಸ್ ಜೊತೆ ಮಿಕ್ಸ್ ಮಾಡಿ ಇಟ್ ವಿಲ್ ಬಿ ಡಿಸಾಲ್ಡ್ ಇನ್ ಅಗರ್ ಅಗರ್. ಯಾವ್ದು ಸಾಲ್ಟ್ ಆಗುತ್ತೆ ಅದು ಲೈಕ್ KCl ಆಗ್ಬೋದು, ಅಮೋನಿಯಂ ನೈಟ್ರೇಟ್ ಆಗ್ಬೋದು. ಸೊ ಈ ತರ ಒಂದು ಸಾಲ್ಟ್ ಗಳನ್ನ ನಾವು ಅಗರ್ ಅಗರ್ ಅನ್ನುವಂತ ಒಂದು ಸಬ್ಸ್ಟೆನ್ಸ್ ಒಳಗಡೆ ಮಿಕ್ಸ್ ಮಾಡಿ ಅದನ್ನ ಜೆಲ್ಲಿ ಲೈಕ್ ನೋಡಿದ್ರೆ ಸೆಮಿ ಸಾಲಿಡ್ ಅಂತ ಕರಿತೀವಿ. ಸೊ ಆ ತರ ಮಾಡಿ ಇದ್ರೊಳಗೆ ಹಾಕಿರ್ತೀವಿ ಈ ಸಾಲ್ಟ್ ಬ್ರಿಡ್ಜ್ ಒಳಗಡೆ. ಸೊ ಎರಡು ಎಂಡ್ ಅಲ್ಲಿ ಕಾಟನ್ ವೂಲ್ ನ ಹಾಕಿ, ಕಾಟನ್ ವೂಲ್ ಈ ಪೊಸಿಷನ್ ಅಲ್ಲಿ ಇಲ್ಲಿ ಕಾಟನ್ ಕಾಟನ್ ವೂಲ್ ಹಾಕಿರ್ತೀವಿ. ಓಕೆ, ಅಂದ್ರೆ ಇಲ್ಲಿಂದ ಇದು ಕೆಳಗೆ ಬರಬಾರ್ದು. ಓಕೆ, ಬರ್ಲಿ ಅಯಾನ್ ಇಂಟ್ರಾಕ್ಷನ್ ಆಗ್ಬೇಕು ಇವರ ಮಧ್ಯೆ, ಅದು ಫುಲ್ ಇದೆ ಫುಲ್ ಇಳಿದು ಬಂದ್ಬಿಡಬಾರ್ದು ಇದ್ರಿಂದ ಆಚೆಗೆ. ಸೊ ಆ ತರ ಅರೇಂಜ್ಮೆಂಟ್ ಮಾಡಿರ್ತೀವಿ. ಓಕೆ, ಸೊ ಇಲ್ಲಿ ಒಂದು ವೋಲ್ಟಾಮೀಟರ್ ಕೂಡ ನಾವು ಪ್ಲೇಸ್ ಮಾಡಬೇಕು ಅಟ್ ದಿಸ್ ಪೊಸಿಷನ್. ವೋಲ್ಟಾಮೀಟರ್ ಅಥವಾ ಆಮೀಟರ್ ಯಾವ್ದಾದ್ರು ಆಗುತ್ತೆ. ಓಕೆ, ಅಥವಾ ನೀವ್ ಇಲ್ಲಿ ಕಿತ್ಬಿಟ್ಟು ಒಂದ್ ಬಲ್ಬ್ನು ಹಾಕ್ಬೋದು ಈ ಜಾಗದಲ್ಲಿ. ಯಾಕೆ ಬಲ್ಬ್ ಹಾಕ್ತೀರಾ, ಕರೆಂಟ್ ಫ್ಲೋನ ಡಿಟೆಕ್ಟ್ ಮಾಡೋದಕ್ಕೆ. ಆಕ್ಚುಲಿ ನೀವು ಕರೆಂಟ್ ಫ್ಲೋನ ಡಿಟೆಕ್ಟ್ ಮಾಡೋದಕ್ಕೆ ಯಾವ್ದು ಯೂಸ್ ಮಾಡ್ತೀರಾ, ಅಮೀಟರ್ ವೋಲ್ಟ್ ಮೀಟರ್? ಅಮೀಟರ್ ಯೂಸ್ ಮಾಡ್ತೀರಾ, ಹಂಗಾರಲ್ಲಿ ಅಮೀಟರ್ ತಗೊಳ್ಳೋಣ. ಓಕೆ, ಸೊ ಅಮೀಟರ್ನೇ ತಗೊಂಡಿರ. ಓಕೆ, ಸೊ ಈಗ ಇಷ್ಟು ಮಾಡಿದ ತಕ್ಷಣ ಸೆಟಪ್ ಮಾಡಿದ ತಕ್ಷಣ ಏನಾಗುತ್ತೆ, ರಿಯಾಕ್ಷನ್ ವಿಲ್ ಸ್ಟಾರ್ಟ್. ಆಸ್ ಸೂನ್ ಆಸ್ ವಿ ಆರ್ ಕಂಪ್ಲೀಟೆಡ್ ದಿಸ್ ದ ರಿಯಾಕ್ಷನ್ ವಿಲ್ ಸ್ಟಾರ್ಟ್ ನೌ. ಸೊ ರಿಯಾಕ್ಷನ್ ಸ್ಟಾರ್ಟ್ ಆದ ತಕ್ಷಣ ಏನಾಗುತ್ತೆ, ಓಕೆ ಜಿಂಕ್ ಏನಿದೆ, ಜಿಂಕ್ ಇಟ್ ಸ್ಟಾರ್ಟ್ಸ್ ಟು ಡಿಸಾಲ್ವ್. ಇದು ಹೇಳಿದೆ ನಾನು ನಿಮ್ಗೆ ಲಾಸ್ಟ್ ಇಯರ್ ಅಲ್ಲಿ, ಜಿಂಕ್ ಸ್ಟಾರ್ಟ್ಸ್ ಟು ಡಿಸಾಲ್ವ್ ಅಂಡ್ ಕಾಪರ್ ಏನಾಗುತ್ತೆ, ಗೆಟ್ಸ್ ಡೆಪಾಸಿಟೆಡ್, ಕಾಪರ್ ಗೆಟ್ಸ್ ಡೆಪಾಸಿಟೆಡ್ ಆನ್ ಕಾಪರ್ ರಾಡ್. ಕಾಪರ್ ರಾಡ್ ಮೇಲೆ ಡೆಪಾಸಿಟ್ ಆಗುತ್ತೆ, ಕಾಪರ್ ರಾಡ್ ಮೇಲೆ, ಕಾಪರ್ ಗೆಟ್ಸ್ ಡೆಪಾಸಿಟೆಡ್ ಆನ್ ಕಾಪರ್ ರಾಡ್. ಓಕೆ, ಸೊ ಆಮೇಲೆ ಏನ್ ಮಾಡುತ್ತೆ ಈ ಅಮೀಟರು, this ammeter indicates the flow of electron from zinc to copper. So that ammeter is going to indicate the flow of electron from zinc to copper, from zinc to copper. ಸೊ ಅದನ್ನ ಮೆಟೀರಿಯಲ್ ಇಂಟ್ರೀಟ್ಮೆಂಟ್ ಅಂದ್ರೆ ಇಲ್ಲಿ ಏನಾಗುತ್ತೆ ನೋಡಿ, ಜಿಂಕ್ ರಾಡ್ ಇದೆ ನೋಡಿ, ಈ ತರ ಜಿಂಕ್ ರಾಡ್ ನೀವು ತಗೊಂಡ್ರೆ ಇಲ್ಲಿ ಸಾಲಿಡ್ ಆಗಿರೋದ್ರಿಂದ ಈ ತರ
ಆಪ್ಷನ್ಸ್ ವಿಲ್ ಬಿ ದೇರ್. ಓಕೆ, ಸೊ ಯಾವಾಗ ಇಲ್ಲಿ ನಾವು ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡ್ತೀವಿ, ಅವಾಗ ಏನಾಗುತ್ತೆ ಇಲ್ಲಿ ಜಿಂಕ್ ಸಾಲಿಡ್ ಇರುವಂತದ್ದು ಲೂಸಸ್ ಎಲೆಕ್ಟ್ರಾನ್. ಓಕೆ, ಸೊ ಜಿಂಕ್, ಸೊ ಈ ಸೊಲ್ಯೂಷನ್ ಒಳಗಡೆ ಏನ್ ಬರುತ್ತೆ, ಝೆಡ್ ಎನ್ ಟು ಪ್ಲಸ್ ಬರುತ್ತೆ. ಈ ಝೆಡ್ ಎನ್ ಈಗ ನೋಡಿ, ಇಲ್ಲಿಂದ ಈ ಜಿಂಕ್ ಆಚೆ ಬಂತು, ಇನ್ ದ ಫಾರ್ಮ್ ಆಫ್ ಝೆಡ್ ಎನ್ ಟು ಪ್ಲಸ್ ಎಲೆಕ್ಟ್ರಾನ್ ಅಲ್ಲೇ ಬಿಟ್ಟಿದೆ, ಎರಡು ಎಲೆಕ್ಟ್ರಾನ್ ಅಲ್ಲೇ ಬಿಟ್ಟಿದೆ. ಸೊ ಈ ಜಿಂಕ್ ರಾಡ್ ಅಲ್ಲಿ ಏನ್ ಫಿಲ್ ಆಗ್ತಿದೆ, ಎಲೆಕ್ಟ್ರಾನ್ಸ್ ಫುಲ್ ಆಗ್ತಾ ಇದೆ, ಅರ್ಥ ಆಗ್ತಿದ್ಯಾ? ಸೊ ಆ ಜಿಂಕ್ ರಾಡ್ ಅಲ್ಲಿ ಕಂಪ್ಲೀಟ್ ಆಗಿ ಎಲೆಕ್ಟ್ರಾನ್ಸ್ ಆರ್ ಗೆಟಿಂಗ್ ಫಿಲ್. ಓಕೆ, ಸೊ ಕಂಪ್ಲೀಟ್ ಎಲೆಕ್ಟ್ರಾನ್ಸ್ ಫಿಲ್ ಆಗ್ತಾ ಇದೆ. ಸೊ ಆ ಎಲೆಕ್ಟ್ರಾನ್ಸ್ ಏನ್ ಮಾಡುತ್ತೆ, ಇಟ್ ಸ್ಟಾರ್ಟ್ಸ್ ಟು ಮೂವ್ ಟುವರ್ಡ್ಸ್ ಯಾವ್ದಕ್ಕೆ, ಕಾಪರ್. ಎಸ್, ಟುವರ್ಡ್ಸ್ ದ ಕಾಪರ್. ಆ ಕಾಪರ್ ಅಲ್ಲಿ ಆ ಎಲೆಕ್ಟ್ರಾನ್ಸ್ ಎಲ್ಲ ಹೋಗಿ ಹೋಗಿ ಕಾಪರ್ ಹತ್ರ ಬರುತ್ತೆ. ಈ ಕಾಪರ್ ಅಲ್ಲಿ ಏನಾಗುತ್ತೆ, ಸಿಯು ಟು ಪ್ಲಸ್ ಇರುವಂತದ್ದು ಇಟ್ ಗೇನ್ಸ್ ಟು ಎಲೆಕ್ಟ್ರಾನ್, ಬರ್ತಿರುವಂತ ಎಲೆಕ್ಟ್ರಾನ್ ಏನ್ ಮಾಡ್ಕೊಳುತ್ತೆ, ಅದು ಗೇನ್ ಮಾಡ್ಕೊಳುತ್ತೆ ಕಾಪರ್. ಗೇನ್ಸ್ ಟು ಎಲೆಕ್ಟ್ರಾನ್ ಅಂಡ್ ಬಿಕಮ್ಸ್ ಕಾಪರ್. ನೋಡಿ, ಇಲ್ಲಿ ಬಂದಾಗ ಎಲ್ಲ ಕಾಪರ್ಗಳು ಹೋಗಿ ಹೋಗಿ ಈ ತರ ಕುತ್ಕೊಳುತ್ತೆ. ಇದ್ರಲ್ಲಿ ಈ ಸೊಲ್ಯೂಷನ್ ಏನಿದೆ, ಇದು ಸಿಯು ಟು ಪ್ಲಸ್, ಇಲ್ಲಿಂದ ಬರೋ ಟು ಎಲೆಕ್ಟ್ರಾನ್ ನ ಇದು ತಗೊಳುತ್ತೆ. ಈ ತಗೊಂಡ್ಬಿಟ್ಟು ಏನಾಗುತ್ತೆ, ಮೆಟಲ್ ರಾಡ್ ಮೇಲೂ ಡೆಪಾಸಿಟ್ ಆಗ್ತದೆ. ಮೆಟಲ್ ರಾಡ್ ಮೇಲೆ ಡೆಪಾಸಿಟ್ ಆಗ್ತಾ ಹೋಗುತ್ತೆ, ಸ್ಲೋಲಿ ಮೆಟಲ್ ರಾಡ್ ಮೇಲೆ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಸೊ ಅವಾಗ ಏನಾಗುತ್ತೆ, ಇದ್ರಲ್ಲಿ ಇರುವಂತ ಕಾಪರ್ ಅಯನ್ಸ್ ಎಲ್ಲ ಇಲ್ಲಿ ಹೋದ್ಮೇಲೆ ಈ ಸೊಲ್ಯೂಷನ್ ಏನ್ ಕಲರ್ ಏನಾಗುತ್ತೆ, ವೈಟ್ ಆಗ್ಬಿಡ್ತದೆ. ಗೊತ್ತಾಗ್ತಿದ್ಯಾ? ಸೊ ಅಲ್ಲೇನಾಗುತ್ತೆ ನಮ್ಗೆ, ಸೊ ಏನೆಲ್ಲ ಒಂದು ಕಾಪರ್ ಸಲ್ಫೇಟ್ ಅಯಾನ್ಸ್ ಇತ್ತು, ಅವೆಲ್ಲ ಜಿಂಕ್ ಇಂದ ಬರುವಂತಹ ಎಲೆಕ್ಟ್ರಾನ್ಗಳನ್ನ ಗೇನ್ ಮಾಡಿಕೊಂಡು ದೇ ಗೋಯಿಂಗ್ ಟು ಡೆಪಾಸಿಟ್ ಗೇನ್ ಡೆಪಾಸಿಟ್ ಅಂದ್ರೆ ಸರ್ಫೇಸ್ ಆಫ್ ಕಾಪರ್ ಮೆಟಲ್ ರಾಡ್, ಕಾಪರ್ ಮೆಟಲ್ ರಾಡ್ ಮೇಲೆ ಡೆಪಾಸಿಟ್ ಆಗುತ್ತೆ. ಓಕೆ, ಸೊ ಈ ಪ್ರೊಸೆಸ್ ಕಂಟಿನ್ಯೂಸ್ ಆಸ್ ಲಾಂಗ್ ಆಸ್ ದ ಜಿಂಕ್ ರಾಡ್ ಇನ್ ದ ಸಲ್ಫೇಟ್ ಸೊಲ್ಯೂಷನ್. ಓಕೆ, ಅದು ಎಷ್ಟು ತನಕ ಜಿಂಕ್ ರಾಡ್ ಜಿಂಕ್ ಸಲ್ಫೇಟ್ ಸೊಲ್ಯೂಷನ್ ಒಳಗಡೆ ಕಾಂಟ್ಯಾಕ್ಟ್ ಇರುತ್ತೆ ನೋಡಿ, ಇವೆರಡು ಎಷ್ಟು ತನಕ ಕಾಂಟ್ಯಾಕ್ಟ್ ಇರುತ್ತೆ, ಈ ಕಾಂಟ್ಯಾಕ್ಟ್ ಇರೋ ತನಕ ಈ ಪ್ರೊಸೆಸ್ ಆಗ್ತಾನೆ ಇರುತ್ತೆ. ಸೊ ಎಲೆಕ್ಟ್ರಾನ್ಸ್ ಮೂವ್ ಆಗ್ತಾನೆ ಇರುತ್ತೆ. ಓಕೆ, ಸೊ ಈ ಎಲೆಕ್ಟ್ರಾನ್ಸ್ ಹೀಗ್ ಮೂವ್ ಆಗ್ತಾ ಬಂದಾಗ ಕರೆಂಟ್ ಏನಾಗುತ್ತೆ ನಮ್ಗೆ, ಅಪೋಸಿಟ್ ಡೈರೆಕ್ಷನ್ ಮೂವ್ ಆಗುತ್ತೆ. ಗೊತ್ತಾಗ್ತಿದ್ಯಾ? ಇಲ್ಲಿ ಕರೆಂಟ್, ಈಗ ಕರೆಂಟ್. ಸೊ ಏನು ಎಲೆಕ್ಟ್ರಾನ್ಸ್ ಮೂವ್ ಆಗ್ತಿದೆ ಈ ಕಡೆಯಿಂದ ಈ ಕಡೆಗೆ, ಅದಕ್ಕೆ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಯಾರು ಬರ್ತಿದ್ದಾರೆ, ಕರೆಂಟ್. ಓಕೆ, ಸೊ ಎಲೆಕ್ಟ್ರಾನ್ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಕನ್ವೆನ್ಷನಲ್ ಕರೆಂಟ್ ಅಂತ ಕರಿತೀವಿ, ಫ್ಲೋ ಆಫ್ ಕನ್ವೆನ್ಷನಲ್ ಕರೆಂಟ್ ಅಂತ ಕರಿತೀವಿ. ಸೊ ಫ್ರಮ್ ಈಗ ಕೇಳ್ತೇನೆ ನಮಗೆ, ಕರೆಂಟ್ ಯಾವ ಕಡೆಯಿಂದ ಫ್ಲೋ ಆಗ್ತಿದೆ ಅಂದ್ರೆ, ಇಟ್ ಸೇ ದಟ್ ಇಟ್ ಇಸ್ ಫ್ಲೋಯಿಂಗ್ ಫ್ರಮ್ ಕಾಪರ್ ಟು ಜಿಂಕ್, ಎಲೆಕ್ಟ್ರಾನ್ಸ್ ಆರ್ ಫ್ಲೋಯಿಂಗ್ ಫ್ರಮ್ ಜಿಂಕ್ ಟು ಕಾಪರ್. ಸೊ ಅದನ್ನ ನಾವು ತುಂಬಾ ನೆನ್ಪಿಟ್ಕೊಬೇಕು. ಗೊತ್ತಾಗಿದೆಯಾ? ಇಷ್ಟು ಗೊತ್ತಾಯ್ತು ನಿಮ್ಗೆ, ಇದೆಲ್ಲ ನಾನು ಹೋದ ವರ್ಷನೇ ಹೇಳಿದ್ದು, ಅದೇ ಇಲ್ವಾ? Yes, sir. So these are the things you were redox reaction on the chapter li hoda samaye kalthidhi. Okay. So idishtu now observation maduvantadu, id observation madidaga illi current flow agutte, current flow daga enagutte illi ammeter current indicate madabodu, jothege illi enadru neevu idun tegedu bitto bulb hakidra bulb uriya start agutte, the bulb start to glow. ಸೊ ಎಷ್ಟು ಅಮೌಂಟ್ ಆಫ್ ವೋಲ್ಟೇಜ್ ಇದು ಕೊಡ್ತಾ ಇದೆ ಅಂದ್ರೆ, ಇಟ್ ಈಸ್ ಗಿವಿಂಗ್ 1.1 ವೋಲ್ಟ್. ಓಕೆ, ಈ ಒಂದು ಸೆಟಪ್ ಇಂದ ನೀವು ಇದನ್ನ ಜಾಸ್ತಿ ಮಾಡ್ಬೇಕು, ಏನ್ ಮಾಡ್ಬೇಕು, ಸೀರೀಸ್ ಅಥವಾ ಪ್ಯಾರಲಲ್ ಕನೆಕ್ಟ್ ಮಾಡ್ಬೇಕು. ಐ ಥಿಂಕ್ ಸೀರೀಸ್ ಅಲ್ಲಿ ಕನೆಕ್ಟ್ ಮಾಡ್ಬೇಕಾಗುತ್ತೆ. ಸೀರೀಸ್ ಕನೆಕ್ಟ್ ಮಾಡೋದು ಏನಾಗ್ತಾ ಹೋಗುದು, ಅಡಿಷನ್ ಆಗ್ತಾ ಹೋಗುದು. ಗೊತ್ತಾಗ್ತಿದ್ಯಾ? ಅವಾಗ ವೋಲ್ಟೇಜ್ ಏನ್ ಮಾಡ್ಬೋದು, ಜಾಸ್ತಿ ಪ್ರೊಡ್ಯೂಸ್ ಮಾಡ್ಬೋದು. ಓಕೆ, ಇದನ್ನು ಕೇಳ್ತಾರೆ ಎಷ್ಟು ವೋಲ್ಟೇಜ್ ನ ಪ್ರೊಡ್ಯೂಸ್ ಮಾಡುತ್ತೆ ಡೇನಿಯಲ್ ಸೆಲ್ ಅಂತ. ಸೊ ಡೇನಿಯಲ್ ಸೆಲ್ ಇಸ್ ಗೋಯಿಂಗ್ ಟು ಪ್ರೊಡ್ಯೂಸ್ ವೋಲ್ಟೇಜ್ ಆಫ್ 1.1 ವೋಲ್ಟ್. ಅರ್ಥ ಆಗಿದ್ಯಾ? ಓಕೆ, ಸೊ ಈಗ ನಾವು ಇಲ್ಲಿ ರಿಯಾಕ್ಷನ್ಸ್ ಗಳನ್ನ ಅಬ್ಸರ್ವ್ ಮಾಡಿದ್ರೆ, ಸೊ ನಮ್ಗೆ ಇಲ್ಲಿ ಆಕ್ಸಿಡೇಷನ್ ರಿಯಾಕ್ಷನ್ ಯಾವುದು, ರಿಡಕ್ಷನ್ ರಿಯಾಕ್ಷನ್ ಯಾವುದು ಅಂತ ಗೊತ್ತಾಗುತ್ತಲ್ವಾ?
ಸೊ ಜಿಂಕ್ ಮತ್ತೆ ಕಾಪರ್ ರಾಡ್ಸ್ ಏನಿದೆ ದೇ ಆರ್ ಕಾಲ್ಡ್ ಆಸ್ ಎಲೆಕ್ಟ್ರೋಡ್ಸ್. ಓಕೆ, ಸೊ ಅದನ್ನೇ ಎಲೆಕ್ಟ್ರೋಡ್ಸ್ ಅಂತ ಕರಿತಿದ್ದೀವಿ ನಾವು. ಎಲೆಕ್ಟ್ರೋಲಿಟಿಕ್ ಸೊಲ್ಯೂಷನ್ ಜೆಡ್ ಎನ್ ಎಸ್ ಓ ಫೋರ್ ಮತ್ತೆ ಕಾಪರ್ ಸಲ್ಫೇಟ್, ಜಿಂಕ್ ಮತ್ತೆ ಕಾಪರ್ ಏನಿದೆ ಅವೆರಡು ಎಲೆಕ್ಟ್ರೋಡ್ಸ್, ಜಿಂಕ್ ಎಲೆಕ್ಟ್ರೋಡ್ ಮತ್ತೆ ಕಾಪರ್ ಎಲೆಕ್ಟ್ರೋಡ್. ಸೊ ಈಗ ಜಿಂಕ್ ಆಕ್ಸಿಡೇಷನ್ ಆಗ್ತಿದೆ, ರಿಡಕ್ಷನ್ ಆಗ್ತಿದೆ. ಸೊ ದೇರ್ ಇಸ್ ನೋ ಡೌಟ್, ನಮ್ಗೆ ಗೊತ್ತಿದೆ. ಸೊ ಲಾಸ್ ಆಫ್ ಎಲೆಕ್ಟ್ರಾನ್ ಆಗ್ತಿದೆ. ಸೊ ಲಾಸ್ ಆಫ್ ಎಲೆಕ್ಟ್ರಾನ್ ಇಸ್ ಆಕ್ಸಿಡೇಷನ್. ಹಾಗಾದ್ರೆ ಇದು ಆಬ್ವಿಯಸ್ಲಿ ಏನಾಗಿರ್ಬೇಕು, ಗೇನ್ ಆಗ್ತಿದೆ ಅಂದ್ರೆ ಕಾಪರ್ ದು ಶುಡ್ ಬಿ ರಿಡಕ್ಷನ್ ಅಲ್ವಾ. ಸೊ ಯಾವ ಸೈಡ್ ಆಕ್ಸಿಡೇಷನ್, ದಿಸ್ ಇಸ್ ಆಕ್ಸಿಡೇಷನ್ ಅಂಡ್ ದಿಸ್ ಇಸ್ ರಿಡಕ್ಷನ್. ಸೊ ಇದನ್ನ ನಾವು ಎರಡನ್ನು ಏನಂತ ಕರಿತೀವಿ, ಎಲೆಕ್ಟ್ರೋ ಕೆಮಿಕಲ್ ಸೆಲ್ಸ್ ಅಥವಾ ಗ್ಯಾಲ್ವನಿಕ್ ಸೆಲ್ಸ್ ಅಂತ ಕರಿತೀವಿ. ಇದರಲ್ಲಿ ಇದು ಅರ್ಧ, ಓಕೆ, ಇದು ಹಾಫ್, ಇದು ಹಾಫ್ ಈ ಕಡೆ. ಓಕೆ, ಸೊ ಅದರಿಂದ ಇದನ್ನ ನಾವು ಈ ಕಡೆ ಇರುವಂತದನ್ನ ಆಕ್ಸಿಡೇಷನ್ ಆಫ್ ಸೆಲ್ ಅಂತ ಕರಿತೀವಿ, ಇದನ್ನ ರಿಡಕ್ಷನ್ ಆಫ್ ಸೆಲ್ ಅಂತ ಕರಿತೀವಿ. ಓಕೆ, ಸೊ ಆಕ್ಸಿಡೇಷನ್ ಆಫ್ ಸೆಲ್ ಮತ್ತೆ ರಿಡಕ್ಷನ್ ಆಫ್ ಸೆಲ್ ಗೊತ್ತಾಗ್ತಿದ್ಯಾ, ಆಕ್ಸಿಡೇಷನ್ ಆಫ್ ಸೆಲ್ ಅಂದ್ರೆ ರಿಡಕ್ಷನ್ ಆಫ್ ಸೆಲ್ ಅಂತ ಕರಿತೀವಿ. ಸೊ ನಾವ್ ಎರಡನ್ನು ಕಂಬೈನ್ ಮಾಡಿದ್ರೆ ನಿಮಗೆ ಒಂದು ಕಂಪ್ಲೀಟ್ ರಿಯಾಕ್ಷನ್ ಬರುತ್ತೆ. ಟು ಎಲೆಕ್ಟ್ರಾನ್ ಟು ಎಲೆಕ್ಟ್ರಾನ್ ಕ್ಯಾನ್ಸಲ್ ಅಂದ್ರೆ ಜಿಂಕ್ ಪ್ಲಸ್ ಸಿ ಯು ಟು ಪ್ಲಸ್ ಯು ರೆಸ್ ಟು ಜೆಡ್ ಎನ್ ಟು ಪ್ಲಸ್ ಪ್ಲಸ್ ಕಾಪರ್. ದಿಸ್ ಇಸ್ ದ ಓವರ್ ಆಲ್ ರಿಯಾಕ್ಷನ್, ನಮ್ಗೆ ಓವರ್ ಆಲ್ ರಿಯಾಕ್ಷನ್ ಸಿಗುತ್ತೆ. ಓವರ್ ಆಲ್ ರಿಯಾಕ್ಷನ್ ಕೇಳ್ತಾರೆ, ದಿಸ್ ಇಸ್ ದ ಓವರ್ ಆಲ್ ರಿಯಾಕ್ಷನ್, ಜಿಂಕ್ ಪ್ಲಸ್ ಸಿ ಯು ಟು ಪ್ಲಸ್ ಯು ರೆಸ್ ಟು ಜೆಡ್ ಎನ್ ಟು ಪ್ಲಸ್ ಪ್ಲಸ್ ಸಿ ಯು. ಗೊತ್ತಾಗಿದ್ಯಾ? ಸೊ ಇಲ್ಲಿ ಏನು ಎಲೆಕ್ಟ್ರಾನ್ಸ್ ಲಿಬರೇಟ್ ಆಗಿದೆ ಅಟ್ ಜಿಂಕ್ ಎಲೆಕ್ಟ್ರೋಡ್ ಅಂಡ್ ಎಲೆಕ್ಟ್ರಾನ್ಸ್ ಆರ್ ಕನ್ಸ್ಯೂಮ್ಡ್ ಅಟ್ ಕಾಪರ್ ಎಲೆಕ್ಟ್ರೋಡ್. ಸೊ ಎಲೆಕ್ಟ್ರಾನ್ಸ್ ಎಲ್ಲಿ ಲಿಬರೇಟ್ ಆಗ್ತಿದೆ, ಜಿಂಕ್ ಅಲ್ಲಿ, ಜಿಂಕ್ ಎಲೆಕ್ಟ್ರೋಡ್ ಅಲ್ಲಿ. ಅದೇ ರೀತಿ ಎಲೆಕ್ಟ್ರಾನ್ಸ್ ಎಲ್ಲಿ ಕನ್ಸ್ಯೂಮ್ ಆಗ್ತಿದೆ, ಕಾಪರ್ ಎಲೆಕ್ಟ್ರೋಡ್. ಓಕೆ, ಸೊ ದೇರ್ಫೋರ್ ಏನು ಒಂದು ಎಕ್ಸೆಸ್ ಆಫ್ ಎಲೆಕ್ಟ್ರಾನ್ಸ್ ಅಟ್ ಜಿಂಕ್ ಎಲೆಕ್ಟ್ರೋಡ್ ಅಟ್ ದ ಸೇಮ್ ಟೈಮ್ ಒಂದು ಕಾಪರ್ ಅಲ್ಲೂ ಅದೇ ಅಮೌಂಟ್ ಆಫ್ ಎಲೆಕ್ಟ್ರೋಡ್ಸ್ ಎಲೆಕ್ಟ್ರಾನ್ಸ್ ಏನಾಗಬೇಕು, ಡೆಪಾಸಿಟ್ ಆಗ. ಓಕೆ, ಕ್ಲಿಯರ್ ಆಗಿದ್ಯಾ? ಸೊ ಈಗ ಇಲ್ಲಿ ನಾವು ಮೇಜರ್ ಆಗಿ ಯಾವ್ದು ಕ್ಯಾಥೋಡ್ ಯಾವ್ದು ಆನೋಡ್ ಅಂತ ಹೇಳೋದು. ಓಕೆ, ಸೊ ದ ಎಲೆಕ್ಟ್ರೋಡ್ ಅಟ್ ವಿಚ್ ಆಕ್ಸಿಡೇಷನ್ ಟೇಕ್ಸ್ ಪ್ಲೇಸ್, ಆಕ್ಸಿಡೇಷನ್ ಎಲ್ಲಾಗುತ್ತೆ, ಆಕ್ಸಿಡೇಷನ್ ಆಗುವಂತ ಜಾಗ ಏನಂತ ಕರಿತೀವಿ, ಆನೋಡ್. ಸೊ ಆಕ್ಸಿಡೇಷನ್ ಎಲ್ಲಾಗುತ್ತೆ ಅದನ್ನ ವಿ ಕಾಲ್ ಇಟ್ ಆಸ್ ಆನೋಡ್. ಸೊ ದ ಕಾನ್ಸಂಟ್ರೇಷನ್ ಇಯರ್ ಶುಡ್ ಬಿ ಒನ್ ಮೋಲಾರ್ ಓನ್ಲಿ, ಇಕ್ವಿ ಮೋಲಾರ್ ಕಾನ್ಸಂಟ್ರೇಷನ್ ಇರುತ್ತೆ. ಓಕೆ, ಕಾನ್ಸಂಟ್ರೇಷನ್ ವೇರಿ ಮಾಡೋಕ್ಕಾಗಲ್ಲ. ಸೊ ಕಾನ್ಸಂಟ್ರೇಷನ್ ವೇರಿ ಮಾಡ್ತಿದ್ದೀವಿ ಅಂದ್ರೆ ಅಯಾನ್ಸ್ ವೇರಿ ಆಗ್ತಿದೆ. ಅಯಾನ್ಸ್ ವೇರಿ ಆಗ್ತಿದೆ ಅಂದ್ರೆ ಮೂವ್ಮೆಂಟ್ ಆಫ್ ಎಲೆಕ್ಟ್ರಾನ್ಸ್ ವೇರಿ ಆಗುತ್ತೆ. ಎಲೆಕ್ಟ್ರಾನ್ಸ್ ವೇರಿ ಆಯ್ತು ಅಂದ್ರೆ ಅಗೇನ್ ಆಲ್ ಗೆಟ್ಸ್ ಡಿಸ್ಟರ್ಬ್. ಓಕೆ, ಸೊ ಅದರಿಂದ ಕಾನ್ಸಂಟ್ರೇಷನ್ ಎರಡು ಕಡೆ ಸೇಮ್ ತಗೋತೀವಿ ನಾವು, ಇಕ್ವಿ ಮೋಲಾರ್ ಆಫ್ ಕಾನ್ಸಂಟ್ರೇಷನ್ ವಿಲ್ ಟೇಕ್. ಓಕೆ, ಸೊ ಈ ಕಡೆ ಆನೋಡ್ ಆಗುತ್ತೆ ಯಾವುದು, ವೇರ್ ಆಕ್ಸಿಡೇಷನ್ ಟೇಕ್ಸ್ ಪ್ಲೇಸ್, ಅಂಡ್ ದಿಸ್ ವಿಲ್ ಬಿ ಕ್ಯಾಥೋಡ್ ವೇರ್ ರಿಡಕ್ಷನ್ ಟೇಕ್ಸ್ ಪ್ಲೇಸ್. ಓಕೆ, ದ ಎಲೆಕ್ಟ್ರೋಡ್ ಅಟ್ ವಿಚ್ ಆಕ್ಸಿಡೇಷನ್ ಅಕ್ಕರ್ಸ್ ಅದನ್ನೇನಂತ ಕರಿತೀವಿ, ಆನೋಡ್. ದ ಎಲೆಕ್ಟ್ರೋಡ್ ಅಟ್ ವಿಚ್ ರಿಡಕ್ಷನ್ ಅಕ್ಕರ್ಸ್ ಈಸ್ ಕಾಲ್ಡ್ ಕ್ಯಾಥೋಡ್. ಕ್ಲಿಯರ್? ಸೊ ಅವಾಗ ನಾನು ನೋಡ್ಬೋದು ಜಿಂಕ್ ಎಲೆಕ್ಟ್ರೋಡ್ ಆನೋಡ್. ಏನಪ್ಪ ಅಗಾರಿ ಯೂಸ್ ಮಾಡ್ತಾರಲ್ಲ ಅದ್ರ ವರ್ಕ್ ಏನು ಅಂತ ಇದೆ? ಹಾ, ಅದು ಹೇಳ್ತೀನಪ್ಪ. ಸಾಲ್ಟ್ ಬ್ರಿಡ್ಜ್ ಇದು, ಇದು ಸಾಲ್ಟ್ ಬ್ರಿಡ್ಜ್ ಇದೆಯಲ್ಲ, ಇದ್ರದ್ದು ಹೇಳ್ತೀನಿ ನಾನು. ಇದು ಸ್ವಲ್ಪ ಫಿನಾಮಿನ ಇದು ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಆಮೇಲೆ ಕಂಪ್ಲೀಟ್ ಸಾಲ್ಟ್ ಬ್ರಿಡ್ಜ್ನೇ ತಗೊಂಡು ಐಲ್ ಎಕ್ಸ್ಪ್ಲೈನ್. ಸೊ ಇಲ್ಲಿ ಆನೋಡ್ ಏನಿದೆ, ಸೊ ಆನೋಡ್ ಯಾವ ಚಾರ್ಜ್ ಬರುತ್ತೆ ಇಲ್ಲಿ?
What charge will be there on anode? Negative, alva. Cathode ge positive. Idu input kale correct aagi. Anode ge negative, cathode ge positive. Yaake anode ge negative? ಹೇಳ್ಬೋದ ಯಾಕೆ ಆನೋಡ್ಗೆ ನೆಗೆಟಿವ್? ಎಸ್, ವೆರಿ ಗುಡ್. ಸೊ ಅಲ್ಲಿ ಏನಾಗ್ತಿದೆ, ಲಿಬರೇಷನ್ ಆಫ್ ಎಲೆಕ್ಟ್ರಾನ್ ಆಗ್ತಿದೆ ಅಲ್ವಾ? ಲಿಬರೇಷನ್ ಆಫ್ ಎಲೆಕ್ಟ್ರಾನ್ ಆಗ್ತಿರೋದ್ರೆ ಅದೆಲ್ಲ ಬರೀ ಎಲೆಕ್ಟ್ರಾನ್ ಇದೆ, ಲಾಸ್ ಇದು. ಲಾಸ್ ಆಗೋದನ್ನ ನೆಗೆಟಿವ್ ಇಂಡಿಕೇಟ್ ಮಾಡ್ತಿದ್ದಾರೆ. ಇಲ್ಲೆಲ್ಲ ಬಂದು ಗೇನ್ ಆಗ್ತಾ ಇದೆ. ಗೇನ್ ಆಗೋದಲ್ಲಿ ಏನಾಗ್ತಿದೆ? ಪಾಸಿಟಿವ್ ಇಂಡಿಕೇಶನ್ ಆಗ್ತದೆ. ಇಸ್ ದಟ್ ಕ್ಲಿಯರ್? ಕ್ಲಿಯರ್ ಆಗಿದೆಯಾ? ಎಸ್ ಸರ್. ಓಕೆ, ಸೊ ಇದು ಅಬೌಟ್ ಸಾಲ್ಟ್ ಬ್ರಿಡ್ಜ್ ಮತ್ತೆ ಸಾಲ್ಟ್ ಬ್ರಿಡ್ಜ್ ಒಳಗಡೆ ಹೇಗೆ ನಮಗೆ ರಿಯಾಕ್ಷನ್ಸ್ ಆಗ್ತಾ ಇದ್ದಾವೆ ಅಂತ. ಸೊ ಇಟ್ ಶುಡ್ ಬಿ ರಿಮೆಂಬರಿಂಗ್ ವೆರಿ ವೆಲ್ ಹಿಯರ್. ತುಂಬಾ ಇಂಪಾರ್ಟೆಂಟ್, ಕರೆಂಟ್ ಈ ಕಡೆಯಿಂದ ಮೂವ್ ಆಗ್ತಾ, ಐ ಮೀನ್ ಎಲೆಕ್ಟ್ರಾನ್ಸ್ ಜಿಂಕ್ ಇಂದ ಮೂವ್ ಆಗ್ತಿದೆ ಅಂದಾಗ ಕರೆಂಟ್ ಏನಾಗ್ಬೇಕು? ಕಾಪರ್ ಕಡೆಯಿಂದ ಮೂವ್ ಆಗ್ಬೇಕು. ಅರ್ಥ ಆಗಿದೆಯಾ? ಸೊ ವಿಚ್ ಇಸ್ ಟೇಕನ್ ಆಸ್ ದ ಕನ್ವೆನ್ಷನಲ್ ಕರೆಂಟ್. ಸೊ ಅದನ್ನ ನಾವು ಕನ್ವೆನ್ಷನಲ್ ಕರೆಂಟ್ ಅಂತ ಕರಿತೀವಿ. ಸೊ ನಮ್ಗೆ ಸೊ ಏನೊಂದು ಕನ್ವೆನ್ಷನಲ್ ಕರೆಂಟ್ ಇದೆ. ಸೊ ಯಾಕೆ ನಮ್ಗೆ ಈ ಪಾಸಿಟಿವ್ ಇಂದ ನೆಗೆಟಿವ್ ಹೋಗ್ತಿದೆ ಅಂದ್ರೆ, ಸೊ ಅಲ್ಲೇನಾಗುತ್ತೆ ಕನ್ವೆನ್ಷನಲ್ ಕರೆಂಟ್ ಏನಾಗುತ್ತೆ? ಫ್ಲೋ ಫ್ರಮ್ ಪಾಸಿಟಿವ್ ಪೊಟೆನ್ಶಿಯಲ್ ಟು ನೆಗೆಟಿವ್ ಪೊಟೆನ್ಶಿಯಲ್. ಏನಾದ್ರೂ ಕೇಳಿದ್ರೆ ಇದ್ರ ಬಗ್ಗೆ? Have you heard about this? That flows from positive potential to negative potential. Anta? Illa. ಸೊ ಎಲೆಕ್ಟ್ರಾನ್ ಮೂವ್ ಫ್ರಮ್ ಲೋ ಪೊಟೆನ್ಶಿಯಲ್ ಟು ಹೈ ಪೊಟೆನ್ಶಿಯಲ್. ನೋಡಿ, ಎಲೆಕ್ಟ್ರಾನ್ ಏನಾಗ್ತಿದೆ ಇಲ್ಲಿ? ಲೋ ಪೊಟೆನ್ಶಿಯಲ್, ದಟ್ ಈಸ್ ನೆಗೆಟಿವ್. ಓಕೆ, ಇಲ್ಲಿ ಲೋ ಪೊಟೆನ್ಶಿಯಲ್ ಇಂದ ಹೈ ಪೊಟೆನ್ಶಿಯಲ್ ಗೆ ಎಲೆಕ್ಟ್ರಾನ್ ಮೂವ್ ಆಗ್ತಿದ್ರೆ ಈ ಕರೆಂಟ್ ಏನ್ ಮಾಡುತ್ತೆ? ಹೈಯರ್ ಪೊಟೆನ್ಶಿಯಲ್ ಇಂದ ಲೋವರ್ ಪೊಟೆನ್ಶಿಯಲ್ ಮೂವ್ ಆಗುತ್ತೆ. ನಿಮ್ಗೆ ಗೊತ್ತಿದೆ ಅನ್ಕೋತೀನಿ, ಕರೆಂಟ್ ಹೈ ಪೊಟೆನ್ಶಿಯಲ್ ಇಂದ ಲೋ ಪೊಟೆನ್ಶಿಯಲ್ ಮೀಟ್ ಆಗುತ್ತೆ. ಆ ಒಂದು ಪೊಟೆನ್ಶಿಯಲ್ ಡಿಫ್ರೆನ್ಸ್ ಗೊತ್ತಿದ್ಯಾ? Do people know about it? Naru Silva. So alle you should think about that. Yaake namge current opposite directional bartha ide to the flow of electric current, electrons andre. So it's because only because the current flows from higher potential to lower potential. So copper alli enide namge lower higher potential ide, amele idralli enide lower potential ide. ಅದರಲ್ಲಿ ಜಿಂಕ್, ಸೊ ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಫಾಲೋ ಆಗುತ್ತೆ ಅದು. ಓಕೆನಾ? ಅದೇ ರೀತಿ ಎಲೆಕ್ಟ್ರಾನ್ಸ್ ಲೋ ಪೊಟೆನ್ಶಿಯಲ್ ಇಂದ ಹೈ ಪೊಟೆನ್ಶಿಯಲ್ ಗೆ ಕಡೆಗೆ ಮೂವ್ ಆಗುತ್ತೆ. ಸೊ ಅದನ್ನ ನೆನಪಿಟ್ಕೊಳ್ಳಿ, ದಟ್ ಇಸ್ ವೆರಿ ಇಂಪಾರ್ಟೆಂಟ್. ಇದೆಷ್ಟು ಅರ್ಥ ಆಗಿದೆ? ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ? ಅಪಾರ್ಟ್ ಫ್ರಮ್ ಸಾಲ್ಟ್ ಬ್ರಿಡ್ಜ್, ಸಾಲ್ಟ್ ಬ್ರಿಡ್ಜ್ ಬಿಟ್ಟು ಏನಾದ್ರು ಡೌಟ್ಸ್ ಇದೆಯಾ? ನಾವು ಬರೀ ಜಿಂಕ್ ಹೇಳಪ್ಪ. ಓಕೆ, ಸೊ ಇಲ್ಲಿ ಶುಡ್ ಬಿ ಯೂಸ್ ಓನ್ಲಿ ಜಿಂಕ್ ರಾಡ್ ಅಂಡ್ ಜಿಂಕ್ ಸಲ್ಫೇಟ್, ಅಥವಾ ಶುಡ್ ಬಿ ಯೂಸ್ ಓನ್ಲಿ ಕಾಪರ್ ರಾಡ್ ಅಂಡ್ ಕಾಪರ್ ಸಲ್ಫೇಟ್ ಅಂತ ಹೇಳಿದ್ರೆ ನೋ. ಯು ಕ್ಯಾನ್ ಮೇಕ್ ಎ ಕಾಂಬಿನೇಷನ್ ಆಫ್ ಎನಿ ಟೂ ಡಿಫ್ರೆಂಟ್ ಎಲೆಕ್ಟ್ರೋಡ್ಸ್ ವಿಚ್ ಕಾನ್ಸ್ಟಿಟ್ಯೂಟ್ ಎ ಗ್ಯಾಲಿಯೋನಿಕ್ಸ್. ಓಕೆ, ಸೊ ಇದನ್ನ ಆಕ್ಚುಲಿ ಕಾಂಬಿನೇಷನ್ ಮಾಡಿ ಚೆಕ್ ಮಾಡಿರೋದು. ಸೊ ನೀವು ಕೂಡ ಯಾವ್ದಾದ್ರು ಟೂ ಡಿಫ್ರೆಂಟ್ ಎಲೆಕ್ಟ್ರೋಡ್ಸ್ ಅಂತ ತಗೊಂಡು ವಿಚ್ ಕಾನ್ಸ್ಟಿಟ್ಯೂಟ್ಸ್ ಗ್ಯಾಲಿಯೋನಿಕ್ಸ್ ಎಲ್ಲ ಮಾಡ್ಬೋದು. ಸೊ ದಟ್ ದೇರ್ ಇಸ್ ಒನ್ ವಿತ್ ಗ್ರೇಟರ್ ಟೆಂಡೆನ್ಸಿ ಟು ಗೋಯಿಂಗ್ ಟು ದ ಸೊಲ್ಯೂಷನ್ ಬೈ ಲಿಬರೇಟಿಂಗ್ ಎಲೆಕ್ಟ್ರಾನ್ಸ್, ಮತ್ತೆ ಹೈಯರ್ ಟೆಂಡೆನ್ಸಿ ಟು ಡೆಪಾಸಿಟ್ ಎಲೆಕ್ಟ್ರಾನ್ಸ್. ಓಕೆ, ಸೊ ದಟ್ ಈಸ್ ವೆರಿ ಇಂಪಾರ್ಟೆಂಟ್. ಗೊತ್ತಾಗಿದೆ ಇದು? ಎಸ್ ಸರ್. ಓಕೆ,
ಸೊ ಇಲ್ಲಿ ನಾವು ಇನ್ನೊಂದು ಸ್ಮಾಲ್ ಥಿಂಗ್ ವಿ ನೀಡ್ ಟು ಡಿಸ್ಕಸ್ ಹಿಯರ್, ದಟ್ ಇಸ್ ವೆರಿ ಇಂಪಾರ್ಟೆಂಟ್. ನಿಮ್ಮ ಎನ್ಸಿಇಆರ್ಟಿ ಟೆಕ್ಸ್ಟ್ ಬುಕ್ ಅಲ್ಲಿ ಅದನ್ನ ಚೆನ್ನಾಗಿ ಕೊಟ್ಟಿದ್ದಾರೆ. ಸರ್ ಫಾರ್ ಎಕ್ಸಾಂಪಲ್ ಇಲ್ಲಿ ಇಫ್ ಎಕ್ಸ್ಟರ್ನಲ್ ವೋಲ್ಟೇಜ್, ನಾನು ವೋಲ್ಟೇಜ್ ಏನ್ ಹೇಳಿದ್ರಿ, ಇದು ಪ್ರೊವೈಡ್ ಮಾಡ್ತಿರೋ ವೋಲ್ಟೇಜ್ ಎಷ್ಟು, 1.1 ವೋಲ್ಟ್ ಬರುತ್ತೆ. ಯಾವುದು? ಫ್ರಮ್ ದ ಗ್ಯಾಲ್ವನಿಕ್ ಸೆಲ್. ಓಕೆ, ಸೊ ಗ್ಯಾಲ್ವನಿಕ್ ಸೆಲ್ ಇಂದ ಇಷ್ಟು ವೋಲ್ಟೇಜ್ ಬರುತ್ತೆ, 1.1. ಇಲ್ಲಿ ನಾವು ಎಕ್ಸ್ಟರ್ನಲ್ ವೋಲ್ಟೇಜ್ ಕೊಡ್ತಾ ಇದ್ದೀವಿ, ಹೌದಾ? ಬ್ಯಾಟ್ರಿಯಿಂದ ವೋಲ್ಟೇಜ್ ಸಪ್ಲೈ ಆಗ್ತಿದೆಯಲ್ಲ, ಅದಕ್ಕೆ ಕೆಮಿಕಲ್ ರಿಯಾಕ್ಷನ್ ಹಾಕ್ತಾನೆ, ಹೌದಾ ಇಲ್ವಾ? ಸಾರಿ, ಇಲ್ಲಿ ಯಾವುದು ಎಕ್ಸ್ಟರ್ನಲ್ ನಾವು ಕೊಡ್ತಾ ಇಲ್ಲ. ನೋಡಿ, ಸೊ ಇಲ್ಲಿ ಯಾವುದೇ ಒಂದು ಎಕ್ಸ್ಟರ್ನಲ್ ವೋಲ್ಟೇಜ್ ಇಲ್ಲ. ಈ ಜಸ್ಟ್ ಇದನ್ನ ಕನೆಕ್ಟ್ ಮಾಡಿದ ತಕ್ಷಣ ಈ ಅಮೀಟರ್ ಅಲ್ಲಿ ಡಿಫ್ಲೆಕ್ಷನ್ ಸೋರ್ಸಿ ಎಷ್ಟು ವೋಲ್ಟೇಜ್ ಅಥವಾ ಎಷ್ಟು ಅಮೌಂಟ್ ಆಫ್ ಎಲೆಕ್ಟ್ರಿಸಿಟಿ ಬರ್ತಿದೆ ಅಂತ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ಬರುತ್ತೆ. ಸೊ ಈಗ ನಾವು ಇದಕ್ಕೆ ಎಕ್ಸ್ಟರ್ನಲ್ ವೋಲ್ಟೇಜ್ ಏನಾದ್ರು ಕೊಟ್ರೆ, ಈ ಎಕ್ಸ್ಟರ್ನಲ್, ಸೊ ಈ ಎಕ್ಸ್ಟರ್ನಲ್ ವೋಲ್ಟೇಜ್ ಇಸ್ ಲೆಸ್ ದ್ಯಾನ್ 1.1 ವೋಲ್ಟ್, ನೆನ್ಪಿಟ್ಕೊಳ್ಳಿ, ಮೂರು ಕೇಸ್ ಬರುತ್ತೆ. ಈ ಎಕ್ಸ್ಟರ್ನಲ್ ಇಸ್ ಲೆಸ್ ದ್ಯಾನ್ 1.1 ವೋಲ್ಟ್ ಇದು ಪ್ರೊಡ್ಯೂಸ್ ಮಾಡ್ತಿರೋದು. ಅದಕ್ಕಿಂತ ಕಮ್ಮಿ ಬಂದ್ರೆ ಏನಾಗುತ್ತೆ ಅಲ್ಲಿ ನಮ್ಗೆ, ಈಗ ಏನ್ ಅಬ್ಸರ್ವ್ ಮಾಡಿದೀವಿ, ಅದು ಎಲೆಕ್ಟ್ರಾನ್ಸ್ ಫ್ಲೋ ಫ್ರಮ್ ಜಿಂಕ್ ಟು ರಾಡ್ ಟು ಕಾಪರ್ ರಾಡ್ ಅಲ್ವಾ, ಕರೆಂಟ್ ಫ್ಲೋಸ್ ಫ್ರಮ್ ಕಾಪರ್ ಟು ಜಿಂಕ್. ಸೊ ಈಗೇನೆಲ್ಲ ಅಬ್ಸರ್ವೇಷನ್ ಮಾಡಿದ್ವಿ, ಇದು ಇದಿಷ್ಟು ಆಗ್ತಿರೋದು ಬಿಕಾಸ್ ಎಕ್ಸ್ಟರ್ನಲ್ ಕರೆಂಟ್ ಇಸ್ ಲೆಸರ್ ದೆನ್ ಅಥವಾ ಎಕ್ಸ್ಟರ್ನಲ್ ಎನರ್ಜಿ ಲೆಸರ್ ದೆನ್ 1.1. ಅದೇ ಎಕ್ಸ್ಟರ್ನಲ್ ಬಿಕಮ್ಸ್ ಈಕ್ವಲ್ ಟು 1.1, ಈಕ್ವಲ್ ಆಗ್ಬಿಟ್ರೆ ಏನಾಗುತ್ತೆ, ಐ ಇಸ್ ಈಕ್ವಲ್ ಟು 0. ಐ ಇಸ್ ಈಕ್ವಲ್ ಟು 0 ಅಂದ್ರೆ ಅರ್ಥ ಏನು, ಅಂದ್ರೆ ನೋ ಕರೆಂಟ್ ಫ್ಲೋ ಅಲ್ವಾ, ಅಂದ್ರೆ ರಿಯಾಕ್ಷನ್ ಏನಾಯ್ತಂಗ್ ಲೆಕ್ಕ, ರಿಯಾಕ್ಷನ್ ಸ್ಟಾಪ್ ಆಯ್ತು ಅಂತ. ಅರ್ಥ ಆಯ್ತಾ? ಸೊ ಈ ಎಕ್ಸ್ಟರ್ನಲ್ ಇಸ್ ಈಕ್ವಲ್ ಟು 1.1 ವೋಲ್ಟ್, ಐ ಇಸ್ ಈಕ್ವಲ್ ಟು 0. ಸೊ ಅದೇನಾಗುತ್ತೆ, ಸ್ಟಾಪ್ ಆಗುತ್ತೆ, ರಿಯಾಕ್ಷನ್ ಸ್ಟಾಪ್ ಆಗುತ್ತೆ. ಯಾವಾಗ ಈ ಎಕ್ಸ್ಟರ್ನಲ್ ಇಸ್ ಈಕ್ವಲ್ ಟು 1.1 ವೋಲ್ಟ್ ಆದಾಗ, ಓಕೆ, ಕಂಪ್ಲೀಟ್ ರಿಯಾಕ್ಷನ್ ಸ್ಟಾಪ್ ಆಗ್ಬಿಡುತ್ತೆ. ಇನ್ನೊಂದು ಕೇಸ್ ಅಲ್ಲಿ ಏನ್ ಮಾಡ್ತೀವಿ, ಈ ಎಕ್ಸ್ಟರ್ನಲ್ ಗ್ರೇಟರ್ ದನ್ 1.1 ವೋಲ್ಟ್ ಆದಾಗ, ಈ ಎಕ್ಸ್ಟರ್ನಲ್ ಏನಿದೆ, ಇಫ್ ಇಟ್ ಇಸ್ ಎಕ್ಸೀಡ್ಸ್ 1.1 ವೋಲ್ಟ್, ಇಲ್ಲಿ ಏನ್ ಅಬ್ಸರ್ವ್ ಮಾಡಿದ್ವಿ ಅದು ರಿವರ್ಸ್ ಬರೀಬೇಕು, ಕಂಪ್ಲೀಟ್ ರಿವರ್ಸ್. ಈಗ ಎಲೆಕ್ಟ್ರಾನ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫ್ಲೋ ಆಗೋಕೆ, ಕಾಪರ್, ಎಸ್, ಎಲೆಕ್ಟ್ರಾನ್ ಫ್ಲೋಸ್ ಫ್ರಮ್ ಕಾಪರ್ ಟು ಜಿಂಕ್, ಹಾಗಾದ್ರೆ ಕರೆಂಟ್ ಫ್ಲೋಸ್ ಫ್ರಮ್ ಜಿಂಕ್ ಟು ಕಾಪರ್, ಗೊತ್ತಾಯ್ತಾ? ಓಕೆ, ಸೊ ಎಲೆಕ್ಟ್ರಾನ್ ಫ್ಲೋ ಫ್ರಮ್ ಕಾಪರ್ ಟು ಜಿಂಕ್ ಅಂಡ್ ಕರೆಂಟ್ ಫ್ಲೋಸ್ ಫ್ರಮ್ ಜಿಂಕ್ ಟು ಕಾಪರ್. ಸೊ ಇದು ರಿಯಾಕ್ಷನ್ ಆಗುತ್ತೆ ಯಾವಾಗ ನಾವು ಎಕ್ಸ್ಟರ್ನಲ್ ವೋಲ್ಟೇಜ್ 1.1 ಗಿಂತ ಜಾಸ್ತಿ ಆಗ್ತದೆ. ಗೊತ್ತಾಗ್ತಿದ್ಯಾ ಹೇಳ್ತಾರದ್ ನಾನು? ಈ ಮೂರು ಕೇಸಸ್ ನೀವು ನೆನ್ಪಿಟ್ಕೊಬೇಕು, ದಿಸ್ 3 ಕೇಸಸ್ ಆರ್ ವೆರಿ ಇಂಪಾರ್ಟೆಂಟ್. ಓಕೆ, ಸೊ ಈ 3 ಕೇಸಸ್ ಮೇಲೆ ಕ್ವೆಶ್ಚನ್ಸ್ ಕೇಳ್ತಾರೆ. ಸರ್ ಫಸ್ಟ್ ಕೇಸ್ ಇನ್ನೊಂದ್ಸಲಿ ಹೇಳಿ. ಹಾ, ಫಸ್ಟ್ ಕೇಸ್ ಅಲ್ಲಿ ಈ ಏನಿದೆ, ಎಕ್ಸ್ಟರ್ನಲ್ ಎನರ್ಜಿ ಎಕ್ಸ್ಟರ್ನಲ್ ವೋಲ್ಟೇಜ್ ಗಿಂತ ಇಸ್ ಲೆಸ್ ದನ್ 1.1 ವೋಲ್ಟ್, ಅದಕ್ಕಿಂತ ಕಮ್ಮಿ ಇದೆ ಅಂದ್ರೆ, ಇಲ್ಲಿ ನೀವು 1.1 ವೋಲ್ಟ್ ಪ್ರೊಡ್ಯೂಸ್ ಮಾಡ್ತಿದ್ದೀವಿ ಅಲ್ವಾ, ಅದಕ್ಕಿಂತ ಕಮ್ಮಿ ಅಂದ್ರೆ ಇದೆ ಸೇಮ್ ರಿಯಾಕ್ಷನ್ ಏನ್ ಎಕ್ಸ್ಪ್ಲೇನ್ ಮಾಡಿದ್ದೆ ಅದೇ, ಅಂದ್ರೆ ಎಲೆಕ್ಟ್ರಾನ್ಸ್ ಜಿಂಕ್ ಇಂದ ಕಾಪರ್ ಹೋಗುತ್ತೆ, ಕರೆಂಟ್ ಕಾಪರ್ ಇಂದ ಜಿಂಕ್ ಬರುತ್ತೆ. ನೋಡಿ, ಥರ್ಡ್ ಕೇಸ್ಗೆ ಅಪೋಸಿಟ್ ಫಸ್ಟ್ ಕೇಸ್, ಗೊತ್ತಾಗ್ತಿದ್ಯಾ? ಎಕ್ಸ್ಟರ್ನಲ್ ವೋಲ್ಟೇಜ್ ಕಮ್ಮಿ ಇರಬೇಕು, 1.1 ಗಿಂತನು ಕಮ್ಮಿ ಇದ್ದ, ಅವಾಗ ಸೇಮ್ ಆಸ್ ಯೂಶುವಲ್ ಈಗ ನಾವು ಈ ಒಂದು ಪ್ರೋಸೆಸ್ ಮಾಡಿದೀವಿ ಅಂದ್ರೆ ಇದು ಲೆಸ್ ದನ್ 1.1 ವೋಲ್ಟ್ ಇದೆ ಅಂತ. ಸೊ ಆ ಪ್ರೋಸೆಸ್ ಅಲ್ಲಿ ಆಗಿರೋದಿದೆ, ಪುನಃ ಅದನ್ನ ನಾವು ಈಕ್ವಲ್ ಮಾಡಿದಾಗ ರಿಯಾಕ್ಷನ್ ಸ್ಟಾಪ್ ಆಗ್ಬಿಡುತ್ತದೆ, ಎರಡನ್ನ ಈಕ್ವಲ್ ಮಾಡಿದಾಗ ರಿಯಾಕ್ಷನ್ ಸ್ಟಾಪ್ ಆಗ್ಬಿಡುತ್ತದೆ. ಆಮೇಲೆ ನಾವು ಅದನ್ನ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಅವಾಗ ರಿಯಾಕ್ಷನ್ ರಿವರ್ಸ್ ಆಗ್ಬಿಡುತ್ತೆ. ಓಕೆ, ಯಾಕೆಂದ್ರೆ ಇದು ಸ್ಪಾಂಟೇನಿಯಸ್ ಇತ್ತು, ಇಲ್ಲಿ ಇಲ್ಲಿ ಸ್ಟಾಪ್ ಆಯ್ತು, ಇಲ್ಲಿ ಏನ್ ಮಾಡಿದ್ವಿ, ನಾವು ಎಕ್ಸ್ಟ್ರಾ ಕೊಡ್ತಾ ಇದೀವಿ ಅಂದ್ರೆ ನಾನ್ ಸ್ಪಾಂಟೇನಿಯಸ್ ಮಾಡ್ತಾ ಇದ್ದೀವಿ, ನಾನ್ ಸ್ಪಾಂಟೇನಿಯಸ್ ಮಾಡಿದಾಗ ಅಬ್ವಿಯಸ್ಲಿ ರಿಯಾಕ್ಷನ್ ರಿವರ್ಸಲ್ ಹೋಗ್ತದೆ. ಎಸ್ ಆರ್ ನೋ?
ಈ ಕೇಸ್ ಅಲ್ಲಿ ಇದು ಈ ಸೆಲ್ ಏನಾಗುತ್ತೆ, ಈ ಸೆಲ್ ಇಸ್ ನೋ ಲಾಂಗರ್ ಗ್ಯಾಲ್ವನಿಕ್, ಬಟ್ ಇಟ್ ಈಸ್ ಗೋಯಿಂಗ್ ಟು ಬಿ ಎಲೆಕ್ಟ್ರೋಲಿಟಿಕ್ ಸೆಲ್. ಗೊತ್ತಾಯ್ತಾ? ಓಕೆ, ಆ ಒಂದು ಪಾಯಿಂಟ್ ಅಲ್ಲಿ ಅದು ವಿಲ್ ಬಿ ಅ ಎಲೆಕ್ಟ್ರೋಲಿಟಿಕ್ ಸೆಲ್, ಇಟ್ ವಿಲ್ ನಾಟ್ ಬಿ ಅ ಗ್ಯಾಲ್ವನಿಕ್ ಸೆಲ್. ಕ್ಲಿಯರ್? ಇದಿಷ್ಟು ಎಲ್ರಿಗೂ ಅರ್ಥ ಆಗಿದೆ. ಈಗ ಇದ್ರಿಷ್ಟರಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕೇಳಿ. ಸೊ ಗೋ ಥ್ರೂ ಯುವರ್ ಟೆಕ್ಸ್ಟ್ ಬುಕ್ ಒನ್ಸ್. ಸೊ ಮತ್ತೆ ಏನಾದ್ರೂ ಅದರಲ್ಲಿ ನಿಮ್ಗೆ ಅರ್ಥ ಆಗದಿರೋದಿದ್ರೆ ವಿ ಕ್ಯಾನ್ ಡಿಸ್ಕಸ್. ಸೊ ಇಲ್ಲಿ ಈಗ ನಾವು ಮೇಜರ್ ಆಗಿ ಸಾಲ್ಟ್ ಬ್ರಿಡ್ಜ್ ಬಗ್ಗೆ ತಿಳ್ಕೋಬೇಕು. ಸಾಲ್ಟ್ ಬ್ರಿಡ್ಜ್ ಏನಿದು? ಸಾಲ್ಟ್ ಬ್ರಿಡ್ಜ್ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಸಾಲ್ಟ್ ಬ್ರಿಡ್ಜ್, ಸೊ ಸಾಲ್ಟ್ ಬ್ರಿಡ್ಜ್ ಅಲ್ಲಿ ಸೊ ಒಂದು ಯು ಶೇಪ್ಡ್ ಟ್ಯೂಬ್, ನಾನು ಹೇಳ್ದಂಗೆನೆ ಯು ಬಿ ಹ್ಯಾವಿಂಗ್ ಅ ಯು ಶೇಪ್ಡ್ ಗ್ಲಾಸ್ ಟ್ಯೂಬ್. ಯು ಶೇಪ್ಡ್ ಗ್ಲಾಸ್ ಟ್ಯೂಬ್ ಇರುತ್ತೆ, ಎರಡು ಕಡೆ ಓಪನಿಂಗ್ ಇರುತ್ತೆ, ಎರಡು ಎಂಡ್ ಅಲ್ಲಿ ಇಟ್ ವಿಲ್ ಬಿ ಓಪನಿಂಗ್. ಓಕೆ, ಸೊ ಇದ್ರಲ್ಲ ಕಡೆ ನಾವು ಕೆ ಸಿ ಎಲ್ ಆಗ್ಬೋದು. ಆರ್ ಸರ್ ಸ್ವಲ್ಪ ಜೋರಾಗಿ ಮಾತಾಡಿ. ಸೊ ಇದ್ರೊಳಗಡೆ ನಾವು ಕೆ ಸಿ ಎಲ್ ಅಥವಾ ಎನ್ ಎಚ್ ಫೋರ್ ಎನ್ ಓ ತ್ರೀ. ಓಕೆ, ಸೊ ಎಕ್ಸ್ಟರ್ನಲ್ ಸರ್ಕ್ಯೂಟ್ ನೀವು ನೋಡಿದೀರಾ. ಎಕ್ಸ್ಟರ್ನಲ್ ಸರ್ಕ್ಯೂಟ್ ಇಸ್ ವಾಟ್? ಸೊ ಎರಡು ಎಲೆಕ್ಟ್ರೋಡ್ ನ ಕನೆಕ್ಟ್ ಮಾಡುತ್ತೆ, ಅದು ಎಕ್ಸ್ಟರ್ನಲ್ ಸರ್ಕ್ಯೂಟ್. ಅರ್ಥ ಆಗ್ತಿದ್ಯಾ? ಈ ಒಳಗಿರುವಂತ ಎರಡು ಸೊಲ್ಯೂಷನ್ ಗಳನ್ನ ಕನೆಕ್ಟ್ ಮಾಡೋದನ್ನ ಇಂಟರ್ ಸರ್ಕ್ಯೂಟ್, ಇಂಟರ್ನಲ್ ಸರ್ಕ್ಯೂಟ್. ಇಂಟರ್ನಲ್ ಸರ್ಕ್ಯೂಟ್ ಇಸ್ ಕಂಪ್ಲೀಟೆಡ್ ಬೈ ಸಾಲ್ಟ್ ಬ್ರಿಡ್ಜ್. ಅರ್ಥ ಆಗ್ತಿದ್ಯಾ? ಇಂಟರ್ನಲ್ ಸರ್ಕ್ಯೂಟ್ ಕಂಪ್ಲೀಟೆಡ್ ಬೈ ಸಾಲ್ಟ್ ಬ್ರಿಡ್ಜ್. ಸಾಲ್ಟ್ ಬ್ರಿಡ್ಜ್ ಏನ್ ಮಾಡುತ್ತೆ? ಇಂಟರ್ನಲ್ ಸರ್ಕ್ಯೂಟ್ ನ ಕಂಪ್ಲೀಟ್ ಮಾಡುತ್ತೆ. ಓಕೆ, ಸೊ ಇದರಿಂದ ಏನಾಗುತ್ತೆ, ದ ಟೂ ಸೊಲ್ಯೂಷನ್ಸ್ ವಿಲ್ ಬಿ ಇನ್ ಕಾಂಟ್ಯಾಕ್ಟ್ ವಿತ್ ಈಚ್ ಅದರ್. ಓಕೆ, ಸೊ ಮತ್ತೆ ಇಲ್ಲಿ ನೀವು ಕೆ ಪ್ಲಸ್ ಮತ್ತೆ ಸಿ ಎಲ್ ಮೈನಸ್ ತಗೊಂಡಿದ್ರೆ ಅಂತ, ಇದನ್ನ ಏನ್ ಮಾಡಿದ್ರೆ ನಾವು ಅಗರ್ ಅಗರ್ ಜೊತೆ ಮಿಕ್ಸ್ ಮಾಡಿದ್ವಿ. ಅಗರ್ ಅಗರ್ ಜೊತೆ ಮಿಕ್ಸ್ ಮಾಡಿ ವಿ ಕನ್ವರ್ಟೆಡ್ ದಟ್ ಆಸ್ ಅ ಸೆಮಿ ಸಾಲಿಡ್. ಸೆಮಿ ಸಾಲಿಡ್ ಆಗಿ ಕನ್ವರ್ಟ್ ಮಾಡಿದೀವಿ ಅದನ್ನ. ವಿ ಕನ್ವರ್ಟೆಡ್ ದಟ್ ಆಸ್ ಅ ಸೆಮಿ ಸಾಲಿಡ್. ಸೊ ಸೆಮಿ ಸಾಲಿಡ್ ಆಗಿ ಕನ್ವರ್ಟ್ ಮಾಡಿ ಅದನ್ನ ಏನ್ ಮಾಡಿದ್ವಿ, ಇದೊಳಗೆ ಕಂಪ್ಲೀಟ್ ಆಗಿ ಇಂಬರ್ಸ್ ಮಾಡಿದ್ವಿ ಸೆಮಿ ಸಾಲಿಡ್ ಆಗ. ಅಗರ್ ಅಗರ್ ಏನೋದು ಗೊತ್ತಿದೆ? ಅಗರ್ ಅಗರ್ ಏನು ಜೆಲ್ ತಾನೆ ಅದು. ಅಗರ್ ಅಗರ್ ಹೀಟ್ ಮಾಡಿದ ಇದು. ಈ ಅಗರ್ ಅಗರ್ ಕೆಸಿಎಲ್ ಹಾಕಿ ಹೀಟ್ ಮಾಡ್ತೀವಿ, ಅವೆರಡನ್ನು ಹೀಟ್ ಮಾಡಿದಾಗ ಅದು ಸೆಮಿ ಸಾಲಿಡ್ ಆಗುತ್ತೆ. ಅದನ್ನ ಏನ್ ಮಾಡ್ತಾರೆ, ಸಾಲ್ಟ್ ಬ್ರಿಡ್ಜ್ ಒಳಗಡೆ ಹಾಕ್ತಾರೆ. ಈ ಸಾಲ್ಟ್ ಬ್ರಿಡ್ಜ್ ಇದ್ರೊಳಗೆ ಡಿಪ್ ಮಾಡಿದಾಗ ಏನಾಗುತ್ತೆ ನೋಡಿ, ಈ ಜಿಂಕ್ ಇಂದ ZN2+ ಬರುತ್ತೆ, ಹೌದಾ? ಸೊ ZN SO4 ಅಲ್ಲಿ ನಮ್ಗೆ ಗೊತ್ತು ZN2+ ಮತ್ತೆ SO4 2- ಅಯಾನ್ಸ್ ಇರುತ್ತೆ. ಸೊ ಜಿಂಕ್ ಇಂದ ZN2+ ಬಂದಾಗ ಈ ಸೊಲ್ಯೂಷನ್ ಒಳಗಡೆ ಯಾವ್ದು ಜಾಸ್ತಿ ಆಯ್ತು? ZN2+ ಅನ್ನ ಜಾಸ್ತಿ ಆಯ್ತು, ಹೌದಲ್ವಾ? ಈಗ ಇದನ್ನ ನ್ಯೂಟ್ರಲ್ ಮಾಡ್ಬೇಕು ಅಕಾರ್ಡಿಂಗ್ ಟು ಎಲೆಕ್ಟ್ರಿಕಲ್ ಯುಟಿಲಿಟಿ. ಇದನ್ನ ನ್ಯೂಟ್ರಲ್ ಮಾಡ್ಬೇಕಂದ್ರೆ ಏನ್ ಬೇಕು? ಈ ಸಾಲ್ಟ್ ಬ್ರಿಡ್ಜ್ ಅಲ್ಲಿ ಇರೋ ಸಿ ಎಲ್ ಮೈನಸ್ ಬರುತ್ತೆ, ಅರ್ಥ ಆಗ್ತಿದೆ? ದೇ ಕಮ್ ಇನ್ ಕಾಂಟ್ಯಾಕ್ಟ್. ಸೊ ಅವು ಕಾಂಟ್ಯಾಕ್ಟ್ ಅಲ್ಲಿ ಬಂದು ಅವೇನ್ ಮಾಡುತ್ತೆ, ಇಲ್ಲಿ ಬ್ಯಾಲೆನ್ಸ್ ಮಾಡುತ್ತೆ ಅಯಾನ್ಸ್ ಗಳನ್ನ, ನಂಬರ್ ಆಫ್ ಅಯಾನ್ಸ್, ನೆಗೆಟಿವ್ ಮತ್ತೆ ಪಾಸಿಟಿವ್ ಅಯಾನ್ಸ್ ಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ. ಸಿಮಿಲರ್ಲಿ ಇಲ್ಲೂ ಕೂಡ ಸಿ ಯು ಟೂ ಪ್ಲಸ್ ಎಲ್ಲ ಏನ್ ಮಾಡುತ್ತೆ, ಗೇನ್ ಮಾಡ್ಕೊಂಡು ಹೋದಾಗ ಎಸ್ ಒ ಫೋರ್ ಟೂ ಮೈನಸ್ ಮಾತ್ರ ಜಾಸ್ತಿ ಆಗುತ್ತೆ. ಸೊ ಅವಾಗ ಕೆ ಪ್ಲಸ್ ಬರುತ್ತೆ, ಕೆ ಪ್ಲಸ್ ಬಂದು ನ್ಯೂಟ್ರಲಿಟಿ ಮೇಂಟೈನ್. ಗೊತ್ತಾಗ್ತಿದ್ಯಾ? ಸೊ ಸಾಲ್ಟ್ ಬ್ರಿಡ್ಜ್ ಏನಕ್ಕೆ ಯೂಸ್ ಮಾಡ್ತೀವಿ ಮೇಜರ್ಲಿ ಅಂದ್ರೆ, ಟು ಮೇಂಟೈನ್ ದ ಎಲೆಕ್ಟ್ರಿಕಲ್ ನ್ಯೂಟ್ರಲಿಟಿ. ಗೊತ್ತಾಗಿದ್ಯಾ? ಓಕೆ, ಅಂಡ್ ಆಲ್ಸೋ ಟು ಅವಾಯ್ಡ್ ಲಿಕ್ವಿಡ್ ಜಂಕ್ಷನ್ ಪೊಟೆನ್ಶಿಯಲ್. ಐ ವಿಲ್ ಟೆಲ್ ಯು ವಾಟ್ ಇಸ್ ಲಿಕ್ವಿಡ್ ಜಂಕ್ಷನ್ ಪೊಟೆನ್ಶಿಯಲ್ ಇನ್ ದಿ ನೆಕ್ಸ್ಟ್ ಕ್ಲಾಸ್. ಓಕೆ, ಈ ಒಂದು ಲಿಕ್ವಿಡ್ ಜಂಕ್ಷನ್ ಪೊಟೆನ್ಶಿಯಲ್ ನ ಕೂಡ ಅವಾಯ್ಡ್ ಮಾಡೋದಕ್ಕೆ ವಿ ಯೂಸ್ ಅದು ಸಾಲ್ಟ್ ಬ್ರಿಡ್ಜ್. ಗೊತ್ತಾಗಿದ್ಯಾ? ಮೇಜರ್ ಯೂಸ್ ಎಲೆಕ್ಟ್ರಿಕಲ್ ನ್ಯೂಟ್ರಲಿಟಿ ಮತ್ತೆ ಲಿಕ್ವಿಡ್ ಜಂಕ್ಷನ್ ಪೊಟೆನ್ಶಿಯಲ್ ನ ಅವಾಯ್ಡ್ ಮಾಡೋದಕ್ಕೆ.
ಅರ್ಥ ಆಗಿದೆ ಎಲ್ರಿಗೂ? ಎಸ್ ಸರ್. ಓಕೆ, ಸೊ ದಟ್ ಈಸ್ ದ ಫಂಕ್ಷನ್ ಆಫ್ ಸಾಲ್ಟ್ ಬ್ರಿಡ್ಜ್. ಏನಾದ್ರೂ ಡೌಟ್ಸ್ ಇದೆ ಇದರಲ್ಲಿ?